अर्थेष्विघ्नस्वराट तेने ब्रह्मदिकवे मुह्यन्ति यम सूरयः तेजो वारिमृदं यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि सृष्टिस्थित्यप्यहेयां नियतिदृशितमो बन्धमोक्षाश्च यस्मात् अस्य श्रीब्रह्मरुद्र प्रभृतिसुरनरद्वीशशत्वात्मकस्य विष्णोर्व्यस्ताः समस्ताः सकलगुणनिधिः सर्वदोषव्यपेतः पूर्णानन्दाव्ययो गुरुरपि परमश्चिन्तयेतं महान्तं धर्मप्रोज्झितकैतवोत्र परमः निर्मत्सराणां सतां वेद्यं वास्तवं वस्तुशिवदं तापत्रयोन्मूलनं श्रीमद्भागवते महामुनिकृते किं वा परैः ईश्वरः सद्यो हृत्यवरुद्धतेऽत्र कृतिभिः शुश्रूषुभिस्तक्षणात् निगमकल्पतरोर्गलितं फलं शुकमुखादमृतद्रवसंयुतं पिबत भागवतं रसम् आलयं मुहुरहो रसिकाः भुवि भावुकाः अभ्रमं भंगरहितं अजडं विमलं सदा आनंदतीर्थमतुलं भजे तापत्रयापहं भवति यदनुभावादेडमुकोऽपि वग्मि जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानसे च अस्मत्कुरुसमारम्भां टीकाकृत्पादमध्यगां श्रीमदाचार्यपर्यन्तां वन्दे गुरुपरम्परां विद्यायां विबुधाचार्यं वेदज्ञानाप्तिचन्दिरं दुर्मतध्वान्तमार्तण्डं सत्यध्यानमुनिं भजे पञ्चाशद्वर्षपर्यन्तं सततं रामपूजकः श्रीसत्यप्रमोदगुरुराट् भासतां नो हृदम्बरे बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततं याचे निबद्धाञ्जलिः चित्तं मद्गुणदोषचिन्तनविधौ नूनं मनाङ्मा कृताः श्रीसत्यात्मगुरो त्वदङ्घ्रियुगलं हित्वा न मे सद्गतिः यैरहं शुकवत् सम्यक् शिक्षितोऽस्मि कृपालुभिः तान् वन्दे धेनुपाचार्यान् तत्त्वज्ञानार्थसिद्धये श्रीगुरुभ्यो नमः हरिः ओम् हरिः ओम् हरिः ओम् स्वस्तिस्तु अशेडसन्मङ्गलानि सन्तु श्लोकैकश्रवणपठनमात्रेण वक्तुश्च श्रोतॄणां निखिलकलिकृतकल्मषापनोदनपटुतरे धर्माद्यखिलपुरुषार्थसाधने भूते अद्य श्रीमद्भागवते द्वादशस्कन्धान्तर्गत कथा प्रारम्भे सति किञ्चित् पुरुकथानुवादः हरिः ओम् हरिः ओम् हरिः ओम् हरे राम हरे राम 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 हरे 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 कृष्ण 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 हरे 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 राम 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 हरे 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 कृष्ण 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 हरे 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 राम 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 हरे हरे
हरे कृष्णा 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 हरे हरे, राम राम हरे हरे, हरे कृष्णा कृष्ण कृष्णा हरे हरे, हरे राम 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 हरे हरे, हरे कृष्णा कृष्ण कृष्णा हरे हरे, हरे राम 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 हरे हरे, हरे कृष्णा कृष्ण कृष्णा हरे हरे, हरे राम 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 हरे हरे, हरे कृष्णा कृष्ण कृष्णा हरे हरे। श्री गुरुभ्यो नमः। हरि ओम हरि ओम हरि ओम। ನಿನ್ನೆ ದಿನ ನಾವು ನಾರಾಯಣ ವರ್ಮದ ವಿವರಣೆಯನ್ನು ಕಂಡಿದ್ದೇವೆ. ಮೊನ್ನೆ ನಾರಾಯಣ ವರ್ಮ ಕೊನೆಯಲ್ಲಿ ಆರಂಭದಲ್ಲಿ ಮಧುವಿದ್ಯೆ ಹೇಗೆ ಯಾವ ಪರಂಪರೆಯಿಂದ ನಡೆದುಕೊಂಡು ಬಂತು ಅಂತ ತಿಳ್ಕೊಂಡಂತನ್ನುವುದನ್ನು ನಾವು ತಿಳಿದಿದ್ದೇವೆ. ಈಗ ಇನ್ನೊಂದು ಮಹತ್ವಪೂರ್ಣವಾದ ಭಾಗ ಬೃಹದಾರಣ್ಯಕದಲ್ಲಿ ಮೂರನೇ ಅಧ್ಯಾಯ ಪ್ರಾರಂಭವಾಗ್ತಾ ಇದೆ. ಮೂರನೇ ಅಧ್ಯಾಯದಲ್ಲಿರುವ ಪ್ರಮುಖ ವಿಷಯಗಳು ಅಂತಂದರೆ, ಜನಕರಾಜನ ಸಭೆಯಲ್ಲಿ ಯಾಜ್ಞವಲ್ಕ್ಯರು ಎಲ್ಲ ವಿದ್ವಾಂಸರಿಗೆ ಚಾಲೆಂಜ್ ಕೊಟ್ಟಾಗ ಅವರಲ್ಲಿ ನಡೆದ ತತ್ವಜ್ಞಾನದ ಬಗ್ಗೆ ಇರತಕ್ಕಂತಹ ಪ್ರಶ್ನೆಗಳಿಗೆ ಯಾಜ್ಞವಲ್ಕರು ಸಮರ್ಥವಾಗಿ ಉತ್ತರ ಕೊಟ್ಟಿರತಕ್ಕಂತಹ ಅನೇಕ ವಿಷಯಗಳಿವೆ. ಕೊನೆಗೆ ಆಚಾರ್ಯ ಬರೀತಾರೆ, ಈ ವಿಷಯಗಳ ಉಪಾಸನೆಗೆ ಅಧಿಕಾರಿಗಳು ದೇವತೆಗಳು. ಹಾಗಾದರೆ ನಾವ್ಯಾಕೆ ತಿಳ್ಕೊಳ್ಬೇಕು? ಆದರೆ ಆಚಾರ್ಯರು ಅದೇ ರೀತಿ ಜೊತೆಯಲ್ಲಿ ತಿಳಿಸ್ತಾರೆ, ಇದನ್ನು ತಿಳಿದುಕೊಂಡರೂ ಸಾಕು ತತ್ವಜ್ಞಾನದ ಕ್ಷೇತ್ರದಲ್ಲಿ ಬಹಳ ಎತ್ತರದ ಸಾಧನೆಯಾಗ್ತದೆ, ನನ್ನ ಅನುಗ್ರಹ ಆಗ್ತದೆ, ಇವುಗಳನ್ನು ಪುನಃ ಪುನಃ ತಿಳಿದುಕೊಳ್ಳಿ ಅಂತ ತಿಳ್ಕೊಂಡಂತ ಹೇಳ್ತಾರೆ. ಸಂದರ್ಭ ಹೀಗಿದೆ. ವಿದೇಹ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಜನಕರ, ಜನಕ ಅಂತ ತಿಳ್ಕೊಂಡಂತ ಅನ್ನೋದು ಅದು ಆ ರಾಜರ ಪದಕ್ಕೆ ಬಂದವರಿಗೊಂದು ಹೆಸರು. ಜನಕ ಒಬ್ಬ ರಾಜನ ಒಬ್ಬನೇ ಅಲ್ಲ, ಆ ವಿದೇಹ ರಾಜಕ್ಕೆ ರಾಜ ಆದವರೆಲ್ಲರೂ ಜನಕರೇ. ಈ ಜನಕ ಅಂತಿಕೊಂಡಂತೇನಿದ್ದಾನೆ, ಬಹಳ ವಿದ್ವಾಂಸ, ವಿದ್ವಾನ್ ಅತ್ಯಂತ ವಿದ್ವತ್ ಸಭೆ. ಇವನು ಸೀತೆಯ ತಂದೆ ಅಲ್ಲ, ಸೀತಾದೇವಿಯ ತಂದೆ ಅಲ್ಲ, ಇದಕ್ಕಿಂತ ಮೊದಲಿನವನು ಸೀತಾದೇವಿಯ ತಂದೆ. ಇವನು ಒಂದು ಸಲ ಅನೇಕ ಸಾಕಷ್ಟು ಖರ್ಚು ಮಾಡಿ ಅಶ್ವಮೇಧ ಯಜ್ಞವನ್ನು ಮಾಡಿದ. ಅದಕ್ಕೆ ಎಲ್ಲ ಪ್ರದೇಶದ ವಿದ್ವಾಂಸರನ್ನು ಕರೆಸಿದ್ದಾನೆ. ಬಹುದಕ್ಷಿಣೇನ ಯಜ್ಞೇನ ಈಜೇ ತತ್ರ ಕುರು ಪಾಂಚಾಲಾನಾಂ ಬ್ರಾಹ್ಮಣ ಅಭಿಸಮೇತಃ ಬಭೂಹು. ಕುರು ಪಾಂಚಾಲ, ಉಳಿದೆಲ್ಲ ದೇಶಗಳಿಂದ ಒಳ್ಳೆ ಒಳ್ಳೆ ವಿದ್ವಾಂಸರು ಬಂದಿದ್ದಾರೆ. ವಿಶೇಷವಾಗಿ ವೇದ ವೈದಿಕ ವಿಧಾನದಲ್ಲಿ ಅದು ಒಳ್ಳೆ ಅತ್ಯಂತ ತಿಳಿದಿರತಕ್ಕಂಥವರು. ಎಲ್ಲ ವಿದ್ವಾಂಸರು ಚರ್ಚೆ ಮಾಡ್ತಾ ಇದ್ದಾರೆ, ಪ್ರವಚನ ನಡೀತಾ ಇದೆ, ಎಲ್ಲ ನಡೀತಾ ಇದೆ. ದಿನಾಲು ಸಾಧಾರಣ ಅರ್ಧ ದಿನ ತತ್ವಜ್ಞಾನದ ಚರ್ಚೆ, ಅರ್ಧ ದಿನ ಹೋಮ, ಅರ್ಧ ದಿನ ತತ್ವಜ್ಞಾನದ ಚರ್ಚೆ. ಜನಕನಿಗೆ ಉತ್ಸುಕತೆ ಉಂಟಾಯಿತು. ಇವರಲ್ಲಿ ಶ್ರೇಷ್ಠ ತತ್ವಜ್ಞಾನಗಳು ಯಾರು ಅಂತ ತಿಳ್ಕೊಂಡು
जनकस्य विदेहस्य विजिज्ञासा बभूव येषां ब्राह्मणानां ये ब्राह्मणरल्ले अनूचानतमः उत्तमवाद तत्वज्ञानी यारु ಅದಕ್ಕೋಸ್ಕರ ಅವನು ಏನು ಮಾಡಿದ ಅಂತಂದರೆ ಒಂದು ಸಾವಿರ ಒಳ್ಳೆಯ ಜಾತಿ ಆಕಳಗಳನ್ನು ತರಿಸಿದ. ಪ್ರತಿಯೊಂದು ಆಕಳ ಕೋಡಿಗೆ 10 ತೊಲ ಬಂಗಾರ, 5 ತೊಲೆ ಬಂಗಾರದ ಕವಚ ಈ ಒಂದು ಕೋಡಿಗೆ, ಇನ್ನೊಂದು 5 ತೊಲೆ ಬಂಗಾರದ ಕವಚ ಇನ್ನೊಂದು ಕೋಡಿಗೆ, ಕಾಲುಗಳಿಗೆ ಬೆಳ್ಳಿಯ ಕವಚ, ಈ ರೀತಿಯಾಗಿ ಅಲಂಕಾರ ಮಾಡಿ ಅವನು ಹೇಳಿದ, ನಿಮ್ಮಲ್ಲಿ ಯಾರು ತತ್ವಜ್ಞಾನಿಗಳಾಗಿದ್ದೀರಿ, ನನಗೆ ತತ್ವದ ರಹಸ್ಯ ಗೊತ್ತಿದೆ ಅಂತ ಯಾರಿಗೆ ಧೈರ್ಯ ಇದೆ ಅಥವಾ ಆತ್ಮವಿಶ್ವಾಸ ಇದೆ ಅಂತವರು ಈ ಸಾವಿರ ಆಕಳುಗಳು ಬಂಗಾರದ ಅಲಂಕಾರ ಸಹಿತವಾಗಿ ಒಂದೊಂದಕ್ಕೆ 10 ತೊಲೆ ಅಂತ 10,000 ತೊಲೆ ಆಗ ಬ್ರಾಹ್ಮಣರು ವಿಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ನಮಗೆ ಉತ್ತರ ಕೊಡಲಿಕ್ಕೆ ಬರದೇ ಇದ್ದರೆ, ಯಾರಾದರೂ ತಕರಾರು ಮಾಡಿದರೆ ಏನು ಮಾಡಬೇಕು? ಆಗ ಯಾಜ್ಞವಲ್ಕ್ಯರು ಸೋಮಪಾನಕ್ಕೆ ಅರ್ಹನಾಗಿರ್ತಕ್ಕಂಥ ಒಳ್ಳೆಯ ಸಾಧಕನಾದ ಸಾಮಶ್ರವ ಅಂತ ತಿಳ್ಕೊಂಡಂತೇಳಿ ಯಾಜ್ಞವಲ್ಕ್ಯನ ಒಬ್ಬ ಶಿಷ್ಯ, ಆ ಸಾಮಶ್ರವನಿಗೆ ಹೇಳ್ದ, ಶ್ರವ ಅಂತ ತಿಳ್ಕೊಂಡಂತೇಳಿ ತನ್ನ ಶಿಷ್ಯನಿಗೆ ಹೇಳ್ದ, ಏ ವಿದ್ವಾಂಸನಾಗಿರ್ತಕ್ಕಂಥ ಸಾಮಶ್ರವ ಬಾರಪ್ಪ, ಈ ಸಾವಿರ ಆಕಳಗಳನ್ನು ನಮ್ಮ ಆಶ್ರಮ ಕರೆದುಕೊಂಡು ನಡಿ. ದೇಹ ಬ್ರಾಹ್ಮಣ ಚುಕ್ರದು, ಹಾಗೆಲ್ಲ ಬ್ರಾಹ್ಮಣರು ಗದ್ದಲ ಮಾಡಲಿಕ್ಕೆ ಚಾಲು ಮಾಡೋದು. ನೀ ಶ್ರೇಷ್ಠ ತತ್ವಜ್ಞಾನಿ ಹೇಗೆ, ನೀ ಶ್ರೇಷ್ಠ ತತ್ವಜ್ಞಾನಿ ಹೇಗೆ, ಪರೀಕ್ಷೆ ಆಗದೆ ನಿರ್ಣಯವಾಗದೆ ನೀನು ಬ್ರಹ್ಮಜ್ಞಾನಿ ಅಂತ ಹೇಗೆ, ನಮ್ಮಕ್ಕಿಂತ ಶ್ರೇಷ್ಠ ಬ್ರಹ್ಮಜ್ಞಾನಿ ಅಂತೇಳಿ ಹೇಗೆ ಆಕಳಗಳನ್ನು ಕರೆದುಕೊಂಡು ಹೊರಟಿದ್ದೀಯ ಅಂತ ತಿಳ್ಕೊಂಡಂಥೇಳಿ, ಆ ಕಾಲದಲ್ಲಿ ಅವರು ಪ್ರಶ್ನೆ ಮಾಡಿದಾಗ ಅದರಲ್ಲಿಯೂ ಕೂಡ ಮುಖ್ಯವಾಗಿ ಜನಕರಾಜನು ಯಾವ ಅಶ್ವಮೇಧ ಯಜ್ಞಕ್ಕೆ ಮುಖ್ಯ ಪುರೋಹಿತ ಅಂತ ತಿಳ್ಕೊಂಡಂಥೇಳಿ ಯಾರನ್ನು ಕರೆಸಿದ್ದನೋ ಅವನ ಹೆಸರು ಆಶ್ವಲ ಬ್ರಾಹ್ಮಣ ಅಂತ ತಿಳ್ಕೊಂಡಂಥೇಳಿ, ಆಶ್ವಲ ಋಷಿ ಆಶ್ವಲ ಮುನಿ ಅಂತ ತಿಳ್ಕೊಂಡಂತೇಳಿ ಸರ್. ಅವನು ಕೇಳ್ತಾನೆ, ಆಯ್ತಪ್ಪ ಯಾಜ್ಞವಲ್ಕ್ಯರೇ, ನೀವು ಬ್ರಹ್ಮಜ್ಞಾನಿಗಳಾಗಿದ್ದೀರಾ, ತೊಮ್ನು ಖಲುನೋ ಯಾಜ್ಞವಲ್ಕ್ಯ ಬ್ರಹ್ಮಿಷ್ಟೋಸಿ ಸಹೋವಾಚ. ಬ್ರಹ್ಮಜ್ಞಾನಿಗಳಾದಂತಹ ಮಹಾಜ್ಞಾನಿಗಳು ಯಾರಿದ್ದಾರೆ ಅಂಥವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ, ನನಗೆ ಬ್ರಹ್ಮಜ್ಞಾನಿಗಳ ಬಗ್ಗೆ ಸಂಪೂರ್ಣ ಆಧಾರವಿದೆ. ಆದರೆ ಇಲ್ಲಿ ಮಾತ್ರ ಇಲ್ಲಿರ್ತಕ್ಕಂಥ ನೆರೆದವ್ರಿಗಿಂತ ನಾನು ಶ್ರೇಷ್ಠ ಅಂತ ನನಗೆ ಅನಿಸ್ಬಹುದು ಅಂತ ನನಗೆ ಅನಿಸ್ತಾ ಇದೆ. ನೀವೆಲ್ಲರೂ ಕೇಳು ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡಲಿಕ್ಕೆ ತಯಾರಿದ್ದೇನೆ. ಆದ್ದರಿಂದಾಗಿ ನನಗಂತೂ ಆಶ್ರಮ ನಡೆಸೋದಕ್ಕೋಸ್ಕರ 10,000 ಆಕಳಗಳು ಬೇಕಾಗಿವೆ, ಅದನ್ನು ನಾನು ತೆಗೆದುಕೊಂಡು ಹೋಗ್ತೇನೆ, ಪ್ರಶ್ನೆಯನ್ನು ಮಾಡಬಹುದು, ಯಾರು ಬೇಕಾದರೂ ನನಗೆ ಪ್ರಶ್ನಿಸಬಹುದು ಅಂತ ತಿಳ್ಕೊಂಡಂತೇಳಿ. ತಥೇವಂ ಪ್ರಷ್ಟುಂ ದದ್ರೆ, ಹಾಗಾದರೆ ರಾಜ ಮಧ್ಯಸ್ಥನಾದ, ಆಗಲಿ ಪ್ರಶ್ನೆಗಳನ್ನು ಎಲ್ಲರ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕಾಗದೇ ಇದ್ದರೆ ಯಾಜ್ಞವಲ್ಕರಿಗೆ ಆ ಸಂದರ್ಭದಲ್ಲಿ ಅವರು ಹಸುಗಳನ್ನು ವಾಪಸ್ ಕೊಡ್ತಾರೆ. ಸರಿ, ಯಾಜ್ಞವಲ್ಕರು ಹೇಳಿದರು, ಪ್ರಶ್ನೆ ಕೇಳಿ. ಎಂಥ ಒಂದು ತಪಶಕ್ತಿ ಇರಬೇಕಲ್ಲ,
ಎಂಥ ಒಂದು ಆತ್ಮವಿಶ್ವಾಸ ಇರಬೇಕು ನಮ್ಮ ತತ್ವಜ್ಞಾನದ ವಿಷಯದಲ್ಲಿ ಆತ್ಮವಿಶ್ವಾಸ. ನಾನು ಚಾಲೆಂಜ್ ಕೊಟ್ಟು ಹೇಳ್ತೇನೆ, ನಾನು ಪ್ರತ್ಯೇಕವಾಗಿ ಮಾಡ್ತೇನೆ, ಉತ್ತರ ಕೊಡ್ತೇನೆ ಅಂತ. ಆಚಾರ್ಯ ಈಗಿನ ಕಾಲದಲ್ಲಿ ಅಂಥವ್ರು ಇದ್ದಾರೆ, ಎಲ್ಲ ಕಾಲದಲ್ಲಿ ಇದ್ದಾರೆ. ಈಗಿನ ಕಾಲದಲ್ಲಿ ಅಂತೂ ನಮಗೆ ಗೊತ್ತಿದ್ದ ಪ್ರಕಾರ, ಬೇರೆಯವರು ಇರ್ಬೋದು ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ಆದರೆ ನನಗೆ ಗೊತ್ತಿದ್ದ ಪ್ರಕಾರ ನಮ್ಮ ಸ್ವಾಮಿಗಳು ಪರಮಪೂಜ್ಯರಾಗಿರ್ತಕ್ಕಂತಹ ಶ್ರೀ ಶ್ರೀ 1008 ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಈ ರೀತಿಯಾಗಿ ಚಾಲೆಂಜ್ ಕೊಡಲಿಕ್ಕೆ ತಯಾರಿದ್ದಾರೆ, ಕೊಟ್ಟಿದ್ದಾರೆ. ಸುಮಾರು 15 ವರ್ಷದ ಹಿಂದಿನ ಕಥೆ. ಮೈಸೂರಿನಲ್ಲಿ ಚಾತುರ್ಮಾಸ್ಯಕ್ಕೆ ಕುಳಿತುಕೊಂಡಿದ್ದರು ನಮ್ಮ ಸ್ವಾಮಿಗಳು. ಆಗ ಒಬ್ಬರು ಯಾರು ಕುಹಕಿಗಳು ಉಡುಪಿಯ ಶ್ರೀಗಳವರಿಗೂ ನಮ್ಮ ಶ್ರೀಗಳವರಿಗೂ ಜಗಳ ಹಚ್ಚಬೇಕು ಅಂತ ಹೇಳ್ಕೊಂಡು ಅಂತೇಳಿ, ಎಲ್ಲ ಸ್ವಾಮಿಗಳು ಒಳ್ಳೆಯ ಪ್ರೀತಿಯಿಂದ ಇದ್ದಾರೆ, ಸೌಹಾರ್ದದಿಂದ ಇದ್ದಾರೆ. ಈಗಿನ ದಿನಗಳಲ್ಲಿ ಯಾವ ಪೀಠಾಧೀಶರಲ್ಲಿ ಕೆಲವು ವೈಯಕ್ತಿಕ ಮತಭೇದ ಇರ್ಬೋದು, ಆದರೆ ಎಲ್ಲರೂ ಒಂದು ಕಡೆಗೆ ಸೇರ್ತಾರೆ, ಅದ್ಭುತವಾಗಿರ್ತಕ್ಕಂಥ ತತ್ವಜ್ಞಾನದಲ್ಲಿ ಭಾಗವಹಿಸ್ತಾರೆ. ಇದೊಂದು ಸುವರ್ಣ ಕಾಲ ಅಂತನ್ಬೇಕು. ಎಲ್ಲ ಸ್ವಾಮಿಗಳು ಪರಸ್ಪರ ಸೌಹಾರ್ದದಿಂದ ಇದ್ದು ಎಲ್ಲರ ಮೇಲೆ ಅನುಗ್ರಹ ಮಾಡ್ತಾ ಇದ್ದಾರೆ. ಆದರೆ ಈ ಸೌಹಾರ್ದ ಕೆಡಿಸ್ಬೇಕು ಅಂತ ಯಾವ ಕುಹಕಿಗಳು? ವಾದಿರಾಜ ಶ್ರೀಪಾದಂಗಳವರು ತಮ್ಮ ಗುರುವರ್ತ ದೀಪಿಕಾದಲ್ಲಿ, ತತ್ವಪ್ರಕಾಶಕ ಗುರುವರ್ತ ದೀಪಿಕಾ, ಶ್ರೀಮನ್ ನ್ಯಾಯಶುಧ ಗುರುವರ್ತ ದೀಪಿಕಾದಲ್ಲಿ ಟೀಕಾರಾಯರು ಹೇಳಿದ ಮಾತನ್ನು ಖಂಡಿಸಿ ಇದು ಸರಿಯಲ್ಲ ಅಂತಕೊಂಡಂತೇಳಿ ಬರೆದಿದ್ದಾರೆ. ಹೀಗಾಗಿ ಟೀಕಾರಾಯರು ಕೂಡ ಅಷ್ಟು ಸರಿಯಾಗಿ ಬರೆದಿಲ್ಲ ಅಂತಕೊಂಡಂತೇಳಿ ಒಂದು ಸಣ್ಣ ಪುಸ್ತಕೆಯನ್ನು ಹೊರಡಿಸಿದರು. ಬಹುಶಃ ಆ ಪುಸ್ತಕ ನಮ್ಮ ಲೈಬ್ರರಿಯಲ್ಲಿ ಇರಬೇಕು. ಅವತ್ತು ನಾನು ಮೈಸೂರಿನಲ್ಲೇ ಇದ್ದೆ, ಪ್ರವಚನಕ್ಕೆ ನಾನು ಹೋಗಿದ್ದೆ ಮೈಸೂರಿಗೆ. ಆಗ ಅವತ್ತು ಸ್ವಾಮಿಗಳು ಸಂಪೂರ್ಣ ಉತ್ತರ ಚಾತುರ್ಮಾಸದಲ್ಲಿ ದಿನಾಲು ಸಾಯಂಕಾಲ ಮಹಾಭಾರತ ಪ್ರವಚನ ಹೇಳ್ತಾ ಇದ್ದರು. ಅವತ್ತು ಮಹಾಭಾರತ ಪ್ರವಚನದ ಮಂಗಳ, ಮಂಗಳದ ದಿನ. ಇಂತಹ ಸಂದರ್ಭದಲ್ಲಿ ಸ್ವಾಮಿಗಳಿಗೆ ಆ ಪುಸ್ತಕ ಯಾರು ಮುಟ್ಟಿಸಿದರು? ಸ್ವಾಮಿಗಳು ಸಾವಿರಾರು ಜನ ಸೇರಿದ ಸಭೆಯಲ್ಲಿ ಹೇಳಿದರು, ನಾನು ಚಾಲೆಂಜ್ ಕೊಡ್ತೇನೆ, ಟೀಕಾಕೃತ್ಪಾದರ 22 ಗ್ರಂಥಗಳು, ಅದರಲ್ಲಿ ಒಂದು ತಪ್ಪಿದೆ ಅಂತಕೊಂಡಂತೆ ಯಾರು ತೋರಿಸಿಕೊಟ್ರೆ ಒಂದು ತಪ್ಪು, ನಾನು ಈ ಮಠದ ಮೂಲ ದೇವರು ರಾಮದೇವರು, ಸೀತಾದೇವಿ, ದಿಗ್ವಿಜಯ ರಾಮದೇವರು, ವಂಶರಾಮ, ವಿಠಲ, ವ್ಯಾಸಮುಷ್ಟಿ ಪ್ರಾಚೀನದಿಂದ ಬಂದಿರ್ತಾ, ಇದನ್ನು ಇದರ ಮೇಲೆ ನನ್ನ ಅಧಿಕಾರ ಇಲ್ಲ, ಇದನ್ನು ಬಿಟ್ಟು ಸಂಪೂರ್ಣ ಉತ್ತರಾದಿ ಮಠದ ಸಂಪತ್ತನ್ನು ಅವರ ಹೆಸರಿನಲ್ಲಿ ಬರೆದು ಕೊಡ್ತೇನೆ. ಕೋಟ್ಯವಧಿ ರೂಪಾಯಿ ಸಂಪತ್ತು ಅವರ ಹೆಸರಿನಲ್ಲಿ ಬರೆದು ಕೊಡ್ತೇನೆ, ಯಾರಿದ್ದರೂ ಬನ್ನಿ, ಟೀಕಾರಾಯರ ವಾಕ್ಯದಲ್ಲಿ ಒಂದಾದರೂ ತಪ್ಪನ್ನು ತೋರಿಸ್ಕೊಡಿ. ಯಾರು ಬರಲಿಕ್ಕೆ ಮುಂದೆ ಧೈರ್ಯ ಮಾಡಲಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳು, ಯಾಕಂದರೆ ಟೀಕಾಕೃತ್ಪಾದರು ಒಂದು ತಪ್ಪು ಬರದಿಲ್ಲ ಅನ್ನೋದನ್ನು ಸಾಧಿಸುವುದಕ್ಕೋಸ್ಕರವೇ ವ್ಯಾಸರಾಜರು, ವಾದಿರಾಜ ಶ್ರೀಪಾದಂಗಳವರು, ರಾಯರು, ರಘುತ್ತಮರು, ಆನಂತರ ವಿದ್ಯಾಧೀಶರು, ಶ್ರೀನಿವಾಸ ತೀರ್ಥರು, ಯಾದವಾರ್ಯರು ಟೀಕಾಕೃತ್ಪಾದರ ಆ ಅದ್ಭುತತೆಯನ್ನು ತೋರಿಸೋದಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಿಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಅದರಲ್ಲಿಂತೂ ರಾಘವೇಂದ್ರ ಸ್ವಾಮಿಗಳವರು ಟೀಕಾ ಗಾಂಭೀರ್ಯ ಮುದ್ದರ್ಥಂ ವ್ಯಾಸತೀರ್ಥಾದಯ ಕ್ಷಮಃ, ಟೀಕಾ ರಾಯರ ಒಂದು ವಾಕ್ಯದ ಗಂಭೀರತೆಯನ್ನು ತಿಳಿಸಿಕೊಡೋದಕ್ಕೋಸ್ಕರ, ಅದರ ಹರವು ತಿಳಿಸುವುದಕ್ಕೋಸ್ಕರ
ವ್ಯಾಸರಾಯರಂಥವರೇ ಸಮರ್ಥರಾಗಿದ್ದಾರೆ ಅಂತ ರಾಘವೇಂದ್ರ ಸ್ವಾಮಿಗಳಂಥವ್ರು ಹೇಳಬೇಕಾಗಿದ್ದರೆ, ಆನಂತರ ಅಶ್ಯ ಶ್ರೀಮನ್ ನ್ಯಾಯಸುಧಾಯ ಶ್ರೀಕರತ್ವೇ ವಯಮೇವ ಸಾಕ್ಷಿಣ ವಾದರಾ ಶ್ರೀಪಾದಂಗಳವರು ಶ್ರೀಮನ್ ನ್ಯಾಯಸುಧ ಎಷ್ಟು ಮಂಗಳಕರ ಗ್ರಂಥ ಅಂತ ತಿಳ್ಕೊಂಡಂತಂದರೆ, ವಾದರಾ ಶ್ರೀಪಾದಂಗಳವರು ಆಗ ಎರಡು ತಿಂಗಳಿಗೊಮ್ಮೆ ಪರ್ಯಾಯ ಇತ್ತು, ಎರಡು ತಿಂಗಳ ಸಂಚಾರದಲ್ಲಿ ಎಲ್ಲಿ ಹಣ ಸಂಪಾದನೆ ಮಾಡಲಿಕ್ಕಾಗಲಿಲ್ಲ, ವಾದ ವಿವಾದದಲ್ಲೇ ಕಳೆದೋಯ್ತು. ಕೊನೆಗೆ ಒಬ್ಬ ಪುಣತಾಂಬಾದಲ್ಲಿ ಒಬ್ಬ ವ್ಯಕ್ತಿ ಅವರನ್ನು ವಾದಕ್ಕೆ ಕರೆದಾಗ, ಅಲ್ಲಿ ಇರತಕ್ಕಂಥ ಆನಂದ ಭಟ್ಟಾರಕರು, ಪಾಂಡುರಂಗೆ ಆನಂದ ಭಟ್ಟಾರಕರು, ಈ ವಾದವನ್ನು ನಾನು ಮುಂದುವರಿಸಿ ಜಯಪತ್ರ ತಮಗೆ ತಂದುಕೊಡ್ತೇನೆ, ಸ್ವಾಮಿಗಳು ಪರ್ಯಾಯಕ್ಕೆ ಹೋಗಬಹುದು ಅಂತ ತಿಳ್ಕೊಂಡಂಥೇಳಿ, ನಂತರ ಅವರನ್ನು ಸೋಲಿಸಿ ಅದನ್ನು ಮುಟ್ಟಿಸಿದ್ರು ಆ ಮಾತು ಬೇರೆ. ಆದರೆ ಕೈಯಲ್ಲಿ ಹಣ ಇಲ್ಲ, ಏನು ಮಾಡಬೇಕು? ದಿವಾನರು ಅವರು ಹೇಳಿದರು, ಎರಡು ತಿಂಗಳು ಎಲ್ಲರ ವ್ಯವಸ್ಥೆ ಖರ್ಚು ಹೇಗೆ ನಡೆಯಬೇಕು? ಆಗ ಅವ್ರು ಹೇಳಿದರು, ನ್ಯಾಯಸುಧ ಪಾಠ ಪ್ರಾರಂಭ ಮಾಡ್ತೇನೆ, ಏನೂ ಕಡಿಮೆ ಬೀಳೋದಿಲ್ಲ ಅಂತ ತಿಳ್ಕೊಂಡಂತೆ. ನಮ್ಮ ಗ್ರಂಥಗಳ ವೈಶಿಷ್ಟ್ಯ ಆಗಿರ್ತದೆ. ಅವರು ಪ್ರಾರಂಭ ಮಾಡಿದರೆ ಎರಡು ತಿಂಗಳಿಗೆ ಆಗುವಷ್ಟು ವಿಜೃಂಭಣೆಯಿಂದ ಆಗಿ ಮುಂದೆ ನಾಲ್ಕು ತಿಂಗಳಿಗೆ ಆಗುವಷ್ಟು ಸಂಪತ್ತಿ, ಧಾನ್ಯ ಇತ್ಯಾದಿಗಳವರು ಬಂದು, ಆಗ ವಾದರಾ ಶ್ರೀಪಾದಂಗಳವರು ಸಭೆಯಲ್ಲಿ ಉದ್ಘೋಷಣೆ ಮಾಡಿದರು, ಅಶ್ಯ ಸುಧಾಯಾಹ ಶ್ರೀಕರತ್ವೇ, ಈ ಸುಧಾ ಅತ್ಯಂತ ಮಂಗಳಕರ ಗ್ರಂಥ ಅಂತನ್ನುವುದಕ್ಕೋಸ್ಕರ ವಯಮೇವ ಸಾಕ್ಷಿಣ, ನಾನೇ ಸಾಕ್ಷಿಯಾಗಿದ್ದೇನೆ ಅಂತ ಹೇಳಿ ಆಗ ಅವರು ಉದ್ಘೋಷಣೆ ಮಾಡಿದರು. ಇವತ್ತು ಕೂಡ ನ್ಯಾಯಸುಧ ಅಧ್ಯಯನ ಮಾಡಿದ, ನ್ಯಾಯಸುಧ ಮಂಗಳವನ್ನು ಮಾಡಿ, ನ್ಯಾಯಸುಧ ಪಾಠ ಪ್ರವಚನದಲ್ಲಿರತಕ್ಕಂಥ ಯಾವ ವಿದ್ವಾಂಸರು ಉಪವಾಸವಿಲ್ಲ, ಅತಿ ಶ್ರೀಮಂತರಾಗಿರಬರ್ಬೋದು ಆದರೆ ಒಳ್ಳೆಯ ಮರ್ಯಾದೆಯಿಂದ ಎಲ್ಲರೂ ಅತ್ಯಂತ ಸಮಾಧಾನದಿಂದ ಕೈ ತುಂಬ ಹಣವನ್ನು ಗಳಿಸುತ್ತಾ, ಅಷ್ಟೇ ಬಾಯಿ ತುಂಬ ಜ್ಞಾನ ಪ್ರಚಾರವನ್ನು ಮಾಡುತ್ತಾ ಜಗತ್ತಿನಲ್ಲಿ ಇವತ್ತಿಗೂ ಅನುಕೂಲಕರಸ್ಥರಾಗಿದ್ದಾರೆ. ಸುಧಾ ಅಂತ ಬಂದಾಗ ನಮ್ಮ ಎದೆಯೊಬ್ಬರು ಬರ್ತದೆ, ಅದರ ಮಂಗಲಕರದ ಬಗ್ಗೆ ರೋಮಾಂಚನವಾಗ್ತದೆ. ಇದರ ವೈಶಿಷ್ಟ್ಯ ನಾನು ಹೇಳ್ತೇನೆ, ಎಷ್ಟೋ ಸಲ ನನ್ನ ಪ್ರವಚನದಲ್ಲಿ ಹೇಳಿದ್ದೇನೆ, ನೆನಪಾದಾಗ ಹೇಳಲಿಕ್ಕೆ ಮನಸ್ಸು ಬರ್ತದೆ. 2003 ಜೂನ್ ತಿಂಗಳಲ್ಲಿ ನಮ್ಮ ಈ ವಿದ್ಯಾಪೀಠ ಪ್ರಾರಂಭವಾಯಿತು. ಪರಮಪೂಜ್ಯರಾಗಿರ್ತಕ್ಕಂಥ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಬಂದು ನಮ್ಮ ವಿದ್ಯಾಪೀಠದಲ್ಲಿ ವೆಂಕಟೇಶ ದೇವರನ್ನು, ಶ್ರೀನಿವಾಸ ದೇವರನ್ನು, ಶ್ರೀದೇವಿ, ಭೂದೇವಿ ಆ ಪ್ರತಿಮೆಗಳನ್ನು ಕೂಡ ಸ್ಥಾಪನೆ ಮಾಡಿ, ಮಧ್ವಾಚಾರ್ಯರ ಮೂರು ಅವತಾರ ಸಹಿತವಾದ ಮಧ್ವಾಚಾರ್ಯರನ್ನು ಸ್ಥಾಪನೆ ಮಾಡಿ, ಆನಂತರ 10 ಜನ ಮಹಾನುಭಾವರ ಸನ್ನಿಧಾನಯುಕ್ತವಾದಂಥ ವೃಂದಾವನವನ್ನು ಸ್ಥಾಪನೆ ಮಾಡಿ ಮುಂದೆ ಧಾರವಾಡಕ್ಕೆ ಹೋದರು. ಸ್ಥಾಪನೆ ವೇಳೆಯಲ್ಲಿ ಜನರೆಲ್ಲ ಅಕ್ಕಿ ಬೇಳೆ ಎಲ್ಲ ಕೊಟ್ಟಿದ್ದರು, ಖರ್ಚಾಗಿ ಧಾನ್ಯಗಳು ಉಳಿದಿದ್ದು. ಇನ್ನು ಸಮೀಪದಲ್ಲೇ ಮತ್ತೆ ಶ್ರೀಪಾದರಾಜರ ಆರಾಧನೆ ಬಂತು, ಯಾಕೆ ಜ್ಯೇಷ್ಠ ಮಾಸದಲ್ಲಿ ಶ್ರೀಪಾದರಾಜ ಆರಾಧನೆ ಬರ್ತದೆ. ಆರಾಧನೆಗೆ ಇಡತಕ್ಕಂಥ ಎಲ್ಲ ಖರ್ಚಾಯಿತು. ದಶಮಿ ರಾತ್ರಿ ನಾನು ಧಾನ್ಯ ಇರುವ ಕೊಂಡಿಗೆ ಹೋಗಿ ನೋಡಿದೆ, ಮರುದಿವಸಕ್ಕೋಸ್ಕರ ಏನೂ ಇಲ್ಲ, ಒಂದು ಲೋಟದಷ್ಟು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಏನೂ ಇಲ್ಲ, ಹಣ ಎಲ್ಲ ಖರ್ಚಾಗಿ ಹೋಗಿದೆ. ಆನಂತರ ಕೈಯಲ್ಲಿ ಹಣ ಇಲ್ಲ, ಏನು ಮಾಡಬೇಕು? ನಾಳೆಂತವ್ರ ಏಕಾದಶಿ ಇದೆ, ನಾಳಿನ ಪ್ರಶ್ನೆ ಇಲ್ಲ, ನಾಡಿದ್ದು ದ್ವಾದಶಿಯ ಪ್ರಶ್ನೆ ನೋಡೋಣ ಅಂತ ತಿಳ್ಕೊಂಡಂತೇಳಿ ದೇವರನ್ನು ನಂಬಿ ಮಲಕೊಂಡೆ. ಮರುದಿವಸ ಸ್ನಾನ ಮಾಡಿ
ವೃಂದಾವನ ಮತ್ತು ಶ್ರೀನಿವಾಸ ದೇವರ ಪೂಜೆಯನ್ನು ಮಾಡಿ ಹೇಳಿದೆ, ನಾಳೆನ ವ್ಯವಸ್ಥೆ ಇದು ನಿಮ್ಮ ವ್ಯವಸ್ಥೆ ನಂದಲ್ಲ ಅಂಥೇಳಿ ಪೂಜೆ ಮುಗಿಸಿ ಶ್ರೀಮನ್ ನ್ಯಾಯಶೋಧ ಪಾರಾಯಣ ಪ್ರಾರಂಭ ಮಾಡಿದೆ. ನಿಮಗೆ ಹೇಳಿದರೆ ಆಶ್ಚರ್ಯವಾಗ್ತದೆ, ಅರ್ಧ ಗಂಟೆ ಕೂಡ ಆಗಿರಲಿಕ್ಕಿಲ್ಲ. ಒಂದು ಟೆಂಪೋ ತುಂಬ ಸುಮಾರು 4 ತಿಂಗಳಿಗಾಗಷ್ಟು ಬೆಂಕಿ ಪೊಟ್ಟಣ ಉಪ್ಪಿನಿಂದ ಪ್ರಾರಂಭ ಮಾಡಿ ಎಲ್ಲ ಪದಾರ್ಥಗಳು, ಸಕ್ಕರೆ, ಬೆಲ್ಲ, ಹೆಸರುಬೇಳೆ, ಕಡಲೆಬೇಳೆ, ಆನಂತರ ಡ್ರೈ ಫ್ರೂಟ್ಸ್ ಸಹಿತ ಎಲ್ಲ ಸಂಪೂರ್ಣ ಚಾತುರ್ಮಾಸ್ಯ ನಡೆಸುವಷ್ಟು ಪದಾರ್ಥ. ಅವನು ಬಂದು ಹೇಳಿದ, ಇದು ಸಾಮಾನು ಇಳಿಸ್ಬೇಕಾಗಿ ಅಂತ. ಯಾವ ಅಡ್ರೆಸ್ ಏನು ಅಂತ ಹೇಳ್ದೆ. ಇಲ್ಲದ ಅಡ್ರೆಸ್ ಕೊಟ್ಟ, ಯಾರೋ ಕಳಿಸಿದ್ದಾರೆ ಅಂತ ತಿಳ್ಕೊಂಡು ಅಂತ ಹೇಳ್ದೆ. ಯಾರಂತ ತಿಳ್ಕೊಂಡು ಏನು ಮಾಲೂಮ್ನೇ, ಎಲ್ಲಿಂದ ಬಂದಿದೆ ಅಂತ ತಿಳ್ಕೊಂಡು ಅಂತೇಳಿ ಅವನು ಹೇಳ್ದೆ, ಒಂದು ಅಂಗಡಿಯಿಂದ ಬಂದಿದ್ದೇನೆ ಅಂತ. ನಾನು ಅಂಗಡಿ ಯಜಮಾನನಿಗೆ ಫೋನ್ ಮಾಡಿದೆ, ಇದು ಇಲ್ಲಿಗೆ ಕಳಿಸಿದ್ದೆ, ಹೌದು ಇದೆ ಈಗಲೇ ಸ್ಥಾಪನೆಯಾಗಿರ್ತಕ್ಕಂಥ ಬಾಲಾಜಿ ಮಂದಿರನೇ, ಇದಕ್ಕೆ ಕಳಿಸಿದ್ದೇನೆ. ಯಾರೋ ಒಬ್ಬರು ಗೃಹಸ್ಥರು ಹೇಳಿದ್ದಾರೆ ನಮ್ಮ ಹೆಸರೇ ಬೇಡ ಅಂತ ತಿಳ್ಕೊಂಡು ಅಂತೇಳಿ ಕಳಿಸಿದ್ದೇನೆ, ನಮಗೆ ಉಳಿದೇನು ಕೇಳಲಿಕ್ಕೆ ಹೋಗಬೇಡಿ ಅಂತ ತಿಳ್ಕೊಂಡು ಅಂತೇಳಿ. ಬರೇ ಧನ ಧಾನ್ಯ ಕೊಡ್ತಾರೆ ಅಂತ ತಿಳ್ಕೊಳ್ಬೇಡಿ. ವಿಷ್ಣು ತೀರ್ಥರು ಹೇಳ್ತಾರೆ, ಶ್ರೀ ಜಯತೀರ್ಥರ ಟೀಕಾಕೃತ್ಪಾದರ ಅವರು ಬರೆದ 22 ಗ್ರಂಥದಲ್ಲಿ ಕೆಲವನ್ನಾದರೂ, ಕೆಲವು ವಾಕ್ಯಗಳನ್ನಾದರೂ ಅರ್ಥ ಮಾಡಿಕೊಂಡರೆ ಆ ವ್ಯಕ್ತಿ ಭವಭಾಗ್ ನ ಭವತಿ, ಅವನು ಮತ್ತೆ ಪುನಃ ಸಂಸಾರಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡು ಅಂತೇಳಿ ಹೇಳಿದ್ದ. ಆ ರೀತಿಯಾಗಿರ್ತಕ್ಕಂಥ ಕ್ರಮದಲ್ಲಿ ಅದನ್ನು ವಿವರಣೆ ಮಾಡಿದ್ದಾರೆ. ನಮ್ಮ ಸ್ವಾಮಿಗಳು ಯಾಜ್ಞವಲ್ಕರಂತೆ ಚಾಲೆಂಜ್, ಯಾರು ಬೇಕಾದರೂ ನಮ್ಮ ಗ್ರಂಥ ತಪ್ಪಿದೆ ಅಂತ ತೋರಿಸ್ಕೊಡಿ ಅಂತ ತಿಳ್ಕೊಂಡು ಅಂತ ಹೇಳುವ. ಇಂಥ ಸುವರ್ಣ ಕಾಲದಲ್ಲಿ ನಾವು ಇದ್ದೇವೆ. ಈಗ ಸುವರ್ಣ ಕಾಲ ನಡೆದಿದೆ, 50 ವರ್ಷ ಆಯಿತು ಅವರು ಆಶ್ರಮ ತೆಗೆದುಕೊಂಡು. ಅವ್ರ ವಯಸ್ಸು ಅವ್ರ ಆಶ್ರಮ ಅಲ್ಲ, ಅವರಿಗೆ ಜನ್ಮದ 50 ವರ್ಷ ಆಯಿತು. ಇರಲಿ, ಸಂದರ್ಭ ಬಂತು ಅಂತ ತಿಳ್ಕೊಂಡು ಅಂತ ನಾನು ಹೇಳಿದೆ. ಆಗ ಅಲ್ಲಿ ಜನಕಶ್ಯರ ಜನಕನ ಮುಖ್ಯ ಪುರೋಹಿತನಾದಂಥ ಆಶ್ವಲ ಪ್ರಶ್ನೆ ಮಾಡ್ತಾರೆ, ಹಾಗಾದ್ರೆ ನನ್ನ ಪ್ರಶ್ನೆಗಳನ್ನು ಉತ್ತರ ಕೊಡ್ತೀರಾ? ಓ ಕೊಡ್ತೇನೆ. ಯದಿದಂ ಸರ್ವಂ ಮೃತ್ಯುನ ಆಪ್ತ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಭಯ ಇರೋದು ಮರಣದಿಂದ, ಎಲ್ಲರಿಗೂ ಮೃತ್ಯುವಿನ ಭಯ. ಡಾಕ್ಟರ್ ಇಲ್ಲ, ನಿಮಗೆ ಸರಿ ಇಲ್ಲ, ಸೀರಿಯಸ್ ಅಂತ ಹೇಳಿದ ಕಾರಣಕ್ಕೇನೆ ಆಗಲೇ ಅರ್ಧ ಸತ್ತೋಗ್ಬಿಡ್ತಾನೆ ಮನುಷ್ಯ. ಮೃತ್ಯು ಅಂತ ತಿಳ್ಕೊಂಡಂಥದ್ದು ಇನ್ನೊಂದು ಅರ್ಥ, ಕಷ್ಟಗಳು, ಅಜ್ಞಾನ, ವಿಪರೀತ ಜ್ಞಾನ, ಇವು ಕೂಡ ಮೃತ್ಯು ಅಂತ ಅನಿಸ್ಕೊಳ್ತವೆ. ಇಂಥ ಮೃತ್ಯುವಿನಿಂದ ಗ್ರಸ್ತನಾಗಿರ್ತಕ್ಕಂಥ ಯಜಮಾನ ಈ ಮೃತ್ಯುವಿನಿಂದ ಅಥವಾ ಮರಣ ಜನನ ಮರಣದ ಚಕ್ರದಿಂದ ಮುಕ್ತನಾಗಬೇಕಾಗಿದ್ದರೆ ಏನು ಮಾಡಬೇಕು? ಯದಿದಂ ಸರ್ವಂ ಮೃತ್ಯುನ ಆಪ್ತಂ ಸರ್ವಂ ಮೃತ್ಯುನ ಅಭಿಪನ್ನಂ ಕೇನ ಯಜಮಾನೋ ಮೃತ್ಯೋ ಆಪ್ತಿಂ ಅತಿಮುಚ್ಚತೆ. ಆಗ ಯಾಜ್ಞವಲ್ಕರು ಹೇಳಿದರು, ನೋಡಪ್ಪ, ಯಜ್ಞದಲ್ಲಿ 4 ಜನ ಋತ್ವಿಜರು ಇರ್ತಾರೆ. ಋತ್ವಿಜರು ಅಂತಂದರೆ ವೇದಜ್ಞರು, ಋತ್ವಿಕ್ ಅಂತ ತಿಳ್ಕೊಂಡಂತಂದರೆ ವೇದಜ್ಞರು. ಆ 4 ಜನ ವೇದಜ್ಞರು ಅಂತ ತಿಳ್ಕೊಂಡಂತಂದರೆ, ಒಬ್ಬನು ಹೋತ, ಋಗ್ವೇದವನ್ನು ಚೆನ್ನಾಗಿ ಬಲ್ಲವನಾಗಿ, ಆ ನಂತರ ಸ್ವತಃ
ಆ ವಿಶಿಷ್ಟ ಮಂತ್ರದಿಂದ ಆಹುತಿಯನ್ನು ಹಾಕೋದಕ್ಕೋಸ್ಕರ, ಮುಖ್ಯ ಅಜ್ಜಾಹುತಿಯನ್ನು ಹಾಕೋದಕ್ಕೋಸ್ಕರ ಅವನು ಕುಳಿತಿರ್ತಾನೆ. ಅಗ್ನಿ ಅಗ್ನ್ಯಾಧೇಯಂ ಪಾಕಯಜ್ಞಾನ್, ಅಗ್ನಿಷ್ಟೋಮಾದಿಕಾನ್ ಮಖಾನ್ ಯಹ ಕರೋತಿ ವೃತಃ ಸಹ ಋತ್ವಿಕ್ ಉಚ್ಯತೆ. ಋತ್ವಿಕ್ ಋತ್ವಿಕ್ ಅಂತಿಕೊಂಡಂತಂದ್ರೆ ಏನು, ಯಜಮಾನರು ಆಮಂತ್ರಣ ಕೊಟ್ಟಾಗ ಹೋಮ ಹವನಗಳನ್ನು ಮಾಡಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಧಿವಿಧಾನಗಳನ್ನು ಚೆನ್ನಾಗಿ ಕಲಿತ ಮತ್ತು ಯಜಮಾನನು ಅಹಂ ವೃತೋಸ್ಮಿ, ನಿಮ್ಮನ್ನು ಋತ್ವಿಗೆ ಅಂತಿಕೊಂಡಂತ ಹೇಳಿ ಇಲ್ಲಿ ಸ್ವೀಕಾರ ಮಾಡಿದ್ದೇನೆ ಅಂತಿಳ್ಕೊಂಡಂತ ಹೇಳಿದಾಗ ವೇದ ಮತ್ತು ವೈದಿಕ ಪದ್ಧತಿ ಕ್ರಮದಿಂದ ಚೆನ್ನಾಗಿ ಅರ್ಥ ಮಾಡಿಕೊಂಡು ಆ ಯಜ್ಞದಲ್ಲಿ ಭಾಗವಹಿಸುವ ವ್ಯಕ್ತಿಗೆ ಋತ್ವಿಕ್ ಅಂತಿಕೊಂಡು ಕರೀತಾರೆ. ಆ ಋತ್ವಿಕಗಳಲ್ಲಿ ನಾಲ್ಕು ತರಹದ ಋತ್ವಿಕಗಳಿರ್ತಾರೆ. ಒಬ್ಬ ವ್ಯಕ್ತಿ ಹೋತ, ಅವನಿಗೆ ಹೋತ ಅಂತಿಳ್ಕೊಂಡು ಅಂತೇಳಿ ಕರೀತಾರೆ. ಆ ಹೋತ ಇವನು ಋಗ್ವೇದವನ್ನು ಚೆನ್ನಾಗಿ ಬಲ್ಲವನಾಗಿರಬೇಕು. ಋಗ್ವೇದನ ಚೆನ್ನಾಗಿ ಬಲ್ಲವನಾಗಿ ಮುಖ್ಯ ಮಂತ್ರಗಳನ್ನು, ಋಗ್ವೇದದ ಮಂತ್ರಗಳನ್ನು ಹೇಳಿ ಸರಿಯಾದ ಕ್ರಮದಲ್ಲಿ ಆಹುತಿಯನ್ನು ಹಾಕ್ತಕ್ಕಂಥ ಯೋಗ್ಯನಾಗಿರಬೇಕು. ಈಗ ನಾವು ಯಾರನ್ನಾದರೂ ಒಬ್ಬರನ್ನು ಕೂಡಿಸ್ತೇವೆ ಅಷ್ಟೇ, ಅವನಿಗೆ ವೇದವು ಗೊತ್ತಿರೋದಿಲ್ಲ ಏನೂ ಗೊತ್ತಿರೋದಿಲ್ಲ, ಸುಮ್ಮ ಆಹುತಿ ಹಾಕಂಥೇಳಿ ಕೆಲವು ವರ್ಷ ಯಜಮಾನನ್ನೇ ಕೂಡಿಸ್ತೇವೆ, ತಪ್ಪದು. ಆದರೆ ಕೆಲವು ಯಜಮಾನರು ಹೋಮಕ್ಕೆ ಕೂಡಿಸದೇ ಇದ್ದರೆ ಸಿಟ್ಟಿಗೆ ಬರ್ತಾರೆ. ನಾನು ಒಂದು ಕಡೆಗೆ ಹೋಗಿದ್ದೆ, ಅವರಿಗೆ ನಾನು ಹೋಮಕ್ಕೆ ಕೂಡಿಸ್ಲಿಲ್ಲ, ಕೇವಲ ಅವರಿಗೆ ನನಗೆ ವರ್ಣಿ ಕೊಡಿ ನಾನು ಮಾಡ್ತೇನೆ ಹೋಮ ಅಂತೇಳಿ ಮುಗಿದ ಮೇಲೆ ಕೇಳಿದ್ರೆ ಯಾಕ್ರಿ ಆಚಾರ ನಮ್ಮನ್ನು ಕೂಡಿಸ್ಲಿಲ್ಲ, ನಾವೇನಷ್ಟು ಅಂತ್ಯಜರೇನು ಅಸ್ಪೃಶ್ಯರೇನು ಅಂತಿಕೊಂಡು ಕೇಳಿದೆ. ಅಸ್ಪೃಶ್ಯರಲ್ಲಪ್ಪ, ನಿನಗೆ ವೇದ ಕಲ್ತಿಲ್ಲ, ಅಯೋಗ್ಯನಾಗಿದ್ದೆ, ನಿನ್ನ ಕಡೆಯಿಂದ ಹಾಕ್ಸಿದ್ರೆ ನಿನ್ನ ಫಲ ಸಿಗ್ತಿರಲಿಲ್ಲ, ಅದಕ್ಕೋಸ್ಕರ ನಿನ್ನ ಪರವಾಗಿ ನಾನು ಮಾಡಿದ್ದೇನೆ ಅಂತ ಉತ್ತರ ಕೊಡಬೇಕಾಯ್ತು. ಆದ್ದರಿಂದ ಅವನಿಗೆ ಹೋತ. ಈಗೆಲ್ಲ ಜನರಿಗೆ ತೋರಿಸೋದಕ್ಕೋಸ್ಕರ ದೊಡ್ಡ ಯಜ್ಞ ಮಾಡ್ತಾರೆ, ನೀವು ಆಹುತಿ ಆಗ್ಬೋದು, ನೀವು ಆಹುತಿ ಆಗ್ಬೋದು, ಅವ್ರ ಕೈಯಲ್ಲಿ ಏನೇನು ಕೊಡ್ತಾರೆ ಬಂದು ಹಾಕಿ ಹೋಗಿ ಅಂತ ತಿಳ್ಕೊಂಡು ಅಂತೇಳಿ. ಇವೆಲ್ಲ ಶೋ. ಯಜ್ಞದಲ್ಲಿ ಭಾಗವಹಿಸಬೇಕಾಗಿದ್ದರೆ ವೇದಗಳ ಮಂತ್ರಗಳ ಜ್ಞಾನ ಇರಬೇಕು. ಅವನಿಗೆ ಹೋತ ಹೋತ ಅಂತಿಳ್ಕೊಂಡು ಅಂತೇಳಿ ಕರೀತಾರೆ. ಶಾಸ್ತ್ರೀಯ ಪರಿಭಾಷೆಯಲ್ಲಿ ಹೋತ ಅಂತಿಳ್ಕೊಂಡಂತಂದರೆ ಹೂಧಾತ್ವರ್ಥ ವ್ಯವಚ್ಛೇದಕ ಪ್ರಕ್ಷೇಪಾನುಕೂಲ ವ್ಯಾಪಾರವಾನ್ ಋತ್ವಿಕ್. ಹೂ ಅಂತಿಕೊಂಡಂತಂದರೆ ಆಹುತಿ ಹಾಕುವುದು, ಹವನ. ಹವನಕ್ಕೆ ಸಂಬಂಧವಾದಂತಹ ಮಂತ್ರವನ್ನು ಬಲ್ಲವನಾಗಿ ಆ ಮಂತ್ರ ಸಹಿತವಾಗಿ ಪ್ರಕ್ಷೇಪಾನುಕೂಲ ವ್ಯಾಪಾರವಾನ್ ಆದ ಸರಿಯಾದ ರೀತಿಯಲ್ಲಿ ಆಹುತಿಯನ್ನು ಕೊಡ್ತಕ್ಕಂಥವನಿಗೆ ಹೋತ ಅಂತೇಳ್ಕೊಂಡಂತ ಹೆಸರು. ಹೋಮ ಅಂತೇಳ್ಕೊಂಡಂತಂದರೆ ವಿಶಿಷ್ಟ ಪವಿತ್ರವಾದ ಪ್ರದೇಶದಲ್ಲಿ ವಿಶಿಷ್ಟ ಮುಹೂರ್ತದಲ್ಲಿ ಮಾಡಬೇಕಾಗಿರ್ತಕ್ಕಂತಹ ಅಗ್ನಿಯ ಮುಖಾಂತರ ದೇವತೆಗಳಿಗೆ ಆಹುತಿಯನ್ನು ಸಮರ್ಪಣೆ ಮಾಡುವ ಕ್ರಿಯೆಗೆ ಹೋಮ ಅಂತೇಳ್ಕೊಂಡಂತ ಹೆಸರು. ವಿಶಿಷ್ಟ ದೇಶಾವಚ್ಛಿನ್ನ ಪ್ರಕ್ಷೇಪ ಉಪಹಿತ ತ್ಯಾಗ ಹೋಮ ಅಂತೇಳ್ಕೊಂಡಂತೇಳಿ ಪರಿಭಾಷೆ ಇದೆ. ಆನಂತರ ಇವನು ಹೋತ ನಂಬರ್ ಒನ್. ನಂಬರ್ ಟು ಅಧ್ವರ್ಯು. ಅಧ್ವರ್ಯು ಇವನು ಯಜುರ್ವೇದವನ್ನು ಬಲ್ಲವನಾಗಿರಬೇಕು, ಯಜುರ್ವೇದ ಗೊತ್ತಿರಬೇಕು ಅವನಿಗೆ. ಅವನು ಮುಖ್ಯ ಯಜುರ್ವೇದದಲ್ಲಿ ಈ ಎಲ್ಲ ಪ್ರೊಸೀಜರ್ ಹೇಗೆ ಅಂತಕೊಂಡಂತಂದರೆ ಇದನ್ನು ಸುರುಕ್ಕೆಲ್ಲಿಡಬೇಕು, ಸರವಾಯಲ್ಲಿಡಬೇಕು, ಆಜ್ಯ ಪಾತ್ರ ಪ್ರೋಕ್ಷಣಿ ಪಾತ್ರ ಎಲ್ಲಿಡಬೇಕು, ಆನಂತರ ಯಿದ್ಮ ಬರ್ರಿಷಿ ಇತ್ಯಾದಿಗಳನ್ನು ಎಲ್ಲಿಡಬೇಕು, ಪ್ರಣೀತ ಪಾತ್ರ ಎಲ್ಲಿಡಬೇಕು,
ಯಾವಾಗ ಯಾವ ರೀತಿಯಾಗಿರ್ತಕ್ಕಂಥ ಪಾತ್ರ ನಮಗೆ ಎಲ್ಲ ವಿಧಿವಿಧಾನ ಯಜುರ್ವೇದದಲ್ಲಿದೆ. ಯಜುರ್ವೇದ ಬಲ್ಲವನು ಇವನಿಗೆ ಅಧ್ವರ್ಯು, ಅವನೆಲ್ಲ ಮಾರ್ಗದರ್ಶನ ಮಾಡಿದೆ, ಹೀಗೆ ಮಾಡು ಹಾಗೆ ಮಾಡು ಅಂತ ತಿಳ್ಕೊಂಡು ಅಂತೇಳಿ ಅವನಿಗೆ ಅಧ್ವರ್ಯು ಅಧ್ವರ್ಯು ಅಂತ ಕರೀತಾರೆ. ಅಂಥ ಇನ್ನೊಬ್ಬ ಯಜುರ್ವೇದ ಬಲ್ಲವನು ಇರಬೇಕು. ಆನಂತರ ಮೂರನೆಯವನು ಉದ್ಗಾತ್ರು, ಅವನು ಸಾಮವೇದವನ್ನು ಕಲಿತಿರ್ಬೇಕು. ಸಾಮವೇದ ಮಂತ್ರದಿಂದ ಗಾನದಿಂದ ದೇವತೆಗಳನ್ನು ಜೋರಾಗಿ ತನ್ನ ಧ್ವನಿಯಿಂದ ಆಕಾಶ ದೂರಗೊಂಡು ಧ್ವನಿ ಮುಟ್ಟಬೇಕು. ಆ ರೀತಿಯಾಗಿ ಅವನಿಗೆ ಉದ್ಗಾತ ಉದ್ಗಾತ ಅಂತ ತಿಳ್ಕೊಂಡು ಅಂತೇಳಿ ಕರೀತಾರೆ. ಉದ್ಗಾಯತಿ ಸಾಮಯ ಉದ್ಗಾತ ಅಧ್ವರಂ ಯಜ್ಞಂ ಯೌತಿ ಸಂಪಾದಯತಿ ಇತಿ ಅಧ್ವರ್ಯು, ಪರಿಭಾಷೆಗಳಿವೆ. ಆನಂತರ ನಾಲ್ಕನೆಯವನೊಬ್ಬನು ಬೇಕು, ನಾಲ್ಕು ವೇದ ಗೊತ್ತಿರಬೇಕು ಅವನಿಗೆ, ಬ್ರಾಹ್ಮಣ ಗ್ರಂಥ ಗೊತ್ತಿರಬೇಕು, ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಆ ಯಜ್ಞದಲ್ಲಿ ಯಾವುದೇ ಇವಿಲ್ ಪವರ್ ಬರದಂತೆ, ಯಜ್ಞದಲ್ಲಿ ವಿಘ್ನವಾಗದಂತೆ ದೇವತೆಗಳ ವ್ಯವಹಾರ, ದೇವತೆಗಳ ಜೊತೆ ವ್ಯವಹಾರ ಮಾಡಲು ಸಮರ್ಥನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನಿಗೆ ಬ್ರಹ್ಮ ಬ್ರಹ್ಮ ಅಂತಕೊಂಡು ಅಂತೇಳಿ ಕರೀತಾರೆ. ಬೃಹತಿ ವರ್ಧನಂ ನಿರತಿಶಯ ಮಹತ್ವಂ ಇತಿ ಯಜ್ಞರಕ್ಷಕ. ಆ ಬ್ರಹ್ಮ ಅಂತಕೊಂಡು ಕೂತ ವ್ಯಕ್ತಿ ಮಾತನಾಡೋದಿಲ್ಲ, ಹೋಮ ಪ್ರಾರಂಭ ಆಯಿತು ಮುಗಿಯುವರೆಗೂ ಮಾತನಾಡೋದಿಲ್ಲ. ತಾನು ಆಯಾ ನರಸಿಂಹದೇವರನ್ನು ಪರಶುರಾಮ ದೇವರನ್ನು ಇವರನ್ನೆಲ್ಲ ಪ್ರಾರ್ಥನೆ ಮಾಡ್ತಾ ದುಷ್ಟಶಕ್ತಿಗಳು ಎಲ್ಲಿಗೂ ಬಾರದಂತೆ ಅವರನ್ನು ಸಂರಕ್ಷಣೆ ಮಾಡ್ತಾ ಇರ್ತಾನೆ. ಯಜ್ಞ ಸುರಳಿತವಾಗಿ ನಡೆಯತಕ್ಕಂಥ ಅಂತಹ ಒಳ್ಳೆ ಒಂದು ಜಪ ತಪಗಳನ್ನು ಮಾಡಿ ತಪಸ್ಸಾಮರ್ಥ್ಯ ಇರತಕ್ಕಂಥ ಒಬ್ಬ ವ್ಯಕ್ತಿ ಅಲ್ಬೇಕು. ಅವನಿಗೆ ಬ್ರಹ್ಮ ಬ್ರಹ್ಮ ಅಂತ ತಿಳ್ಕೊಂಡು ಅಂತೇಳಿ ಕರೀತಾರೆ. ಈ ಮೊಟ್ಟ ಮೊದಲು ಬ್ರಹ್ಮ ಮತ್ತು ಉದ್ಗಾತ ಉದ್ಗಾತ್ರಗಳು ಇವರು ಪರಮಾತ್ಮನ ಮುಖದಿಂದ ಹುಟ್ಟಿದವರು. ಹೋತ ಮತ್ತು ಅಧ್ವರ್ಯು ಪರಮಾತ್ಮನ ಭುಜದಿಂದ ಹುಟ್ಟಿರ್ತಕ್ಕಂಥವರು. ಹರಿವಂಶದಲ್ಲಿ ವಿವರಣೆ ಬರ್ತದೆ, ಬ್ರಹ್ಮಾಣಂ ಪರಮಂ ವಕ್ತ್ರಾತ್ ಉದ್ಗಾತಾರಂಚ ಸಾಮಗಂ ಹೋತಾರಂ ಅಥ ಚ ಅಧ್ವರ್ಯಂ ಬಾಹುಭ್ಯಾಂ ಅಸೃಜತ್ ಪ್ರಭು. ಹರಿವಂಶದಲ್ಲಿ ಈ ರೀತಿಯಾಗಿರ್ತಕ್ಕಂಥ ವಿವರಣೆ ಬರ್ತದೆ. ಹೋಮ ಹವನ ಮಾಡ್ತಾರೆ ಅಂತಕೊಂಡಂತಂದರೆ ಅವರಷ್ಟು ಪುಣ್ಯವಂತರು, ಅವರಷ್ಟು ಭಗವಂತನಿಗೆ ಬೇಕಾಗಿರ್ತಕ್ಕಂಥವರು, ಅಂಥದನ್ನು ಸಿಗ್ತಕ್ಕಂಥವರು ಬಹಳ ಅಪರೂಪ. ಆದರೆ ಕಾಲ ಕೆಟ್ಟೋಗಿದೆ, ಪುರೋಹಿತರನ್ನು ನಾವು ತಿರಸ್ಕಾರ ದೃಷ್ಟಿಯಿಂದ ನೋಡ್ತೇವೆ. ಪುರೋಹಿತರು ಅಂತಂದರೆ ಹಣ ಗಳಿಸ್ಲಿಕ್ಕೆ ಬಂದವರು ಅಂತ ತಿಳ್ಕೊಳ್ತೇವೆ. ಪುರೋಹಿತರು ಅಂತ ತಿಳ್ಕೊಂಡಂತಂದರೆ ನಮ್ಮ ಹಣಕ್ಕೋಸ್ಕರ ಆಶೆಯಿಂದ ಬಂದವರು ಅಂತ ತಿಳ್ಕೊಳ್ತೇವೆ. ಅದಕ್ಕೆ ನಮಗೆ ಫಲ ಸಿಕ್ಕೋದಿಲ್ಲ. ಹಾಗಲ್ಲ, ಪುರೋಹಿತಂ ನಮ್ಮ ಕಷ್ಟಗಳು ನಮ್ಮ ಆಪತ್ತುಗಳು ಬರೋಕ್ಕಿಂತ ಪುರಹ ಮೊದಲೇ ನಮಗೆ ಹಿತವನ್ನು ಮಾಡಿ ಅದು ಬರದಂತೆ ನೋಡಿಕೊಳ್ತಕ್ಕಂಥವರಿಗೆ ಪುರೋಹಿತ ಅಂತ ತಿಳ್ಕೊಂಡಂತೇಳಿ ಹೆಸರು. ಇವತ್ತು ಪುರೋಹಿತರಿಗೆ ಕನ್ನಿಯನ್ನು ಯಾರೂ ಕೊಡೋದಿಲ್ಲ, ಯಾಕೆ ಇದೊಂದು ಹೀನ ಕೆಲಸ ಅಂತ ತಿಳ್ಕೊಂಡಿದ್ದಾರೆ. ಎಂಥ ವಿಚಿತ್ರ ಕಾಲಲ್ಲ, ಹಿಂದಿನ ಕಾಲದಲ್ಲಿ ಒಳ್ಳೆಯ ಪುರೋಹಿತರನ್ನು ಹುಡುಕಿಕೊಂಡು ರಾಜರು ತಮ್ಮ ಮಕ್ಕಳನ್ನು ಕೊಡ್ತಿದ್ರು, ರಾಜರು ಆಫರ್ ಮಾಡ್ತಾಯಿದ್ರು, ಯಜ್ಞ ಮಾಡಿಸಿ ನನ್ನ ಮಗಳನ್ನು ಸ್ವೀಕಾರ ಮಾಡಿ ಅಂತ ತಿಳ್ಕೊಂಡಂತೇಳಿ. ಬೇಕಾದ್ರೆ ಕ್ಲಾರ್ಕನ್ ಮದುವೆ ಆಗ್ಲಿಕ್ಕೆ ತಯಾರಿದ್ದಾರೆ, ಸಿಗರೇಟ್ ಸೇದಿ ಮತ್ತು ಏನಾದರೂ ಸೆರೆ ಕುಡಿಯತಕ್ಕಂಥ ಅವಳು ಆಫೀಸರನ್ನು ಮದುವೆ ಆಗ್ಲಿಕ್ಕೆ ತಯಾರಿದ್ದಾರೆ. ಹೆಣ್ಮಕ್ಕಳು ಹೋಟೆಲ್ನಲ್ಲಿ ಉಣ್ತಾ ಮಜಾ ಮಾಡ್ತಾ ದೇವ್ರ ಹೆಸರು ತೆಗೆದುಕೊಳ್ಳದೇ ಇರತಕ್ಕಂಥವ್ನ ಜೊತೆಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಹೆಣ್ಮಕ್ಳು ತಯಾರಿದ್ದಾರೆ. ಆದರೆ ಒಬ್ಬ ಪುರೋಹಿತರ ಜೊತೆಗೆ ಮದುವೆ ಕೊಡತಕ್ಕಂಥ ಸಂದರ್ಭದಲ್ಲಿ ಇದ್ದಾರೆ.
ಆಚಾರ್ಯ ಅಂಥ ಪುರೋಹಿತರಿದ್ದಾರೆ, ಅಂಥ ಋಷಿಗಳಂಥ ಪುರೋಹಿತರಿಲ್ಲದೆ ಇದ್ದರೂ ಕೂಡ ಒಳ್ಳೆ ಪುರೋಹಿತರಿದ್ದಾರೆ, ಇವತ್ತಿಗೂ ಇದ್ದಾರೆ. ದಿನಾಲೂ ದೇವರ ಮಂತ್ರವನ್ನು ಹೇಳಿ ಜನರಿಗೆ ಉಪಕಾರವನ್ನು ಮಾಡ್ತಕ್ಕಂಥ ಆ ವ್ಯಕ್ತಿಗಳು ನಿಜವಾದ ಪುಣ್ಯವಂತರು, ಪುರೋಹಿತರು. ಆದರೆ ನಮ್ಮಲ್ಲಿ ಪ್ರೆಜುಡಿಸ್ ಭಾಳ ಇದೆ. ವಿದ್ವಾಂಸರು ಪುರೋಹಿತರನ್ನು ತಿರಸ್ಕಾರ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ತಪ್ಪುತನವು ಕೆಲವು ವಿದ್ವಾಂಸರಲ್ಲಿ ಇದೆ. ವಿದ್ವಾಂಸರಲ್ಲಿ ಔದಾರ್ಯ ಇರಬೇಕು. ಯಾಕೆ? ದೇವತೆಗಳ ಜೊತೆಗೆ ಸಾಕ್ಷಾತ್ ದಿನಾಲು ವ್ಯವಹಾರ ಮಾಡ್ತಕ್ಕಂಥ ಇವರು, ಇವರಿಗೆ ಪುರೋಹಿತರಿಂದಲೇ ಧರ್ಮ ಉಳಿತದೆ. ಅದಕ್ಕೋಸ್ಕರ ಉಪನಿಷತ್ತು ಮೊದಲು ಹೇಳ್ತದೆ, ಮೃತ್ಯುವಿನನ್ನು ದಾಟಬೇಕಾಗಿದ್ದರೆ ಹೋತೃ ಅಂತಕ್ಕಂತಹ ವ್ಯಕ್ತಿ ಅಧ್ಯಾತ್ಮದಲ್ಲಿ ತನ್ನ ವಾಕ್ ವಾಣಿಗೆ ಅಭಿಮಾನಿಯಾಗಿರ್ತಕ್ಕಂತಹ, ಅಧಿದೈವದಲ್ಲಿ ಅಗ್ನ್ಯಂತರ್ಗತನಾದಂತಹ ವಾಸುದೇವನ ಉಪಾಸನೆಯನ್ನು ಮಾಡುತ್ತ ಯಾವ ಮಂತ್ರಗಳನ್ನು ಅವನು ಉಚ್ಚಾರಣೆ ಮಾಡ್ತಾನೆ, ಆ ವಾಸುದೇವನ ಉಪಾಸನೆಯನ್ನು ಯಾವನು ಮಾಡ್ತಾನೆ, ಆ ವ್ಯಕ್ತಿ ಮೃತ್ಯುವನ್ನು ಗೆಲ್ತಾನೆ. ಹೋತ್ರ ಋತ್ವಿಜ ಅಗ್ನಿನ ವಾಚ ವಾಗ್ವೈ ಯಜ್ಞಸ್ಯ ಹೋತ ತದ್ ಏಯಂ ವಾಕ್ ಸಹ ಅಯಂ ಅಗ್ನಿ ಸ ಹೋತ ಸ ಮುಕ್ತಿ ಸ ಅತಿ ಮುಕ್ತಿ. ವಾಸುದೇವನ ಉಪಾಸಕರು ಅಂತೇಳ್ಕೊಂಡಂತೇನಿದ್ದಾರೆ ಇಲ್ಲಿ ವಾಸುದೇವನೇ. ಹೋತೃ ಶಬ್ದದಿಂದ ವಾಚ್ಯನಾದವನು ವಾಸುದೇವನೇ. ಪರಮಾತ್ಮ ಎಲ್ಲ ಕಾಲದಲ್ಲಿ ನಮ್ಮನ್ನು ಸಂರಕ್ಷಣೆ ಮಾಡ್ತಾನೆ, ಇದೇ ಅವನು ಮಾಡುವ ಹೋಮ. ಅವನಿಗೆ ಋತ್ವಿಕ್ ಅಂತೇಳ್ಕೊಂಡಂತ ಹೇಳ ಹೆಸರು. ಋತ್ವಿಕ್ ಅಂತೇಳ್ಕೊಂಡಂತಂದರೆ ಯಾರು ವರ್ಣ ಮಾಡ್ತಾರೆ ಅಂಥವನನ್ನು, ಅಂಥವರಿಗೋಸ್ಕರ ಉದ್ಯೋಗವನ್ನು ಮಾಡ್ತಕ್ಕಂಥವನು, ಯಾರು ಪರಮಾತ್ಮನನ್ನು ಸರ್ವೋತ್ತಮ ಅಂತ ಸ್ವೀಕಾರ ಮಾಡ್ತಾರೆ ಅಂಥವರನ್ನು ಉದ್ಧಾರ ಮಾಡ್ತಾನೆ. ಆದ್ದರಿಂದ ಭಗವಂತನಿಗೆ ಋತ್ವಿಕ್ ಅಂತೇಳ್ಕೊಂಡಂತ ಹೇಳಿ ಸರ್. ಆ ನಂತರ ಅವನಿಗೆ ಅಗ್ನಿ ಅಂತೂ ಕೂಡ ಹೆಸರು. ಸಕಲ ವೇದಗಳ ಜಗತ್ತಿಗೆ ಕೊಟ್ಟಿದ್ದರಿಂದ ಪರಮಾತ್ಮನಿಗೆ ವಾಕ್ ಅಂತೇಳ್ಕೊಂಡಂತ ಹೇಳಿ ಸರ್. ಹೀಗಾಗಿ ಋತ್ವಿಕ್ನಲ್ಲಿ, ಹೋತಾರೂಪನಾದಂಥ ಋತ್ವಿಕ್ನಲ್ಲಿ, ಆನಂತರ ಅಗ್ನಿಯಲ್ಲಿ ಮತ್ತು ವಾಕ್ ಅಂತರ್ಗತನಾಗಿರ್ತಕ್ಕಂಥ ವಾಸುದೇವ, ಇವನು ಉಪಾಸನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅವನು ಮುಕ್ತಿಯನ್ನು ಪಡೀತಾನೆ. ಜನನ ಮರಣದ ಈ ಚಕ್ರದಿಂದ ಮುಕ್ತಿಯನ್ನು ಪಡೆಯುತ್ತಾನೆ. ಉಳಿದವರಿಗೆ ಬರೀ ಮುಕ್ತಿ, ದೇವತೆಗಳು ಇದನ್ನು ಉಪಾಸನೆ ಮಾಡಿ, ದೇವತೆಗಳು ಕೂಡ ಯಜ್ಞಯಾಗಾದಿಗಳನ್ನು ಮಾಡ್ತಾರೆ. ದೇವತೆಗಳು ಈ ಹೋತ್ರಂತರ್ಗತನಾಗಿರ್ತಕ್ಕಂಥ ವಾಕ್ ಅಂತರ್ಗತನಾಗಿರ್ತಕ್ಕಂಥ ವಾಸುದೇವನನ್ನು ಚೆನ್ನಾಗಿ ಉಪಾಸನೆಯನ್ನು ಮಾಡಿ ಅತಿಮುಕ್ತಿಯನ್ನು ಪಡೆಯುತ್ತಾರೆ. ಸ ಮುಕ್ತಿ ಸ ಅತಿಮುಕ್ತಿ. ಅತಿಮುಕ್ತಿ ಅಂತಂದರೆ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟ ಆನಂದದಿಂದ ಯುಕ್ತವಾದ ಮುಕ್ತಿಯನ್ನು ಪಡೀತಾರೆ ಅಂತ ತಿಳ್ಕೊಂಡಂತಂದಿದ್ದ. ಅಶ್ವಲ್ ಹೇಳ್ತಾನೆ, ಇವತ್ತು ನನಗೆ ಈ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. ಇನ್ನೊಂದು ಪ್ರಶ್ನೆ ಯಾಜ್ಞವಲ್ಕರಿ ಮಾಡಿಯಪ್ಪ ಮಾಡಿ. ಯದಿಯಂ ಸರ್ವಂ ಅಹೋರಾತ್ರಾಭ್ಯಾಂ ಆಪ್ತಂ ಸರ್ವಂ ಅಹೋರಾತ್ರಾಭ್ಯಾಂ ಅಭಿಪನ್ನಂ ಕೇನ ಯಜಮಾನೋ ಅಹೋರಾತ್ರಯೋ ಆಪ್ತಿಂ ಅತಿಮುಚ್ಯತೆ. ಯಾಜ್ಞವಲ್ಕರೆ, ಈ ಕಾಲಚಕ್ರ ಅಂತೇನಿದೆ ಅಲ್ಲ, ಪ್ರತಿ ದಿವಸವೂ ನಮ್ಮ ಆಯುಷ್ಯವನ್ನು ಕಡಿಮೆ ಮಾಡ್ತದೆ. ಸಾಧನೆ ಮಾಡಲಿಕ್ಕೆ ರಾತ್ರಿ ಆದ ಕಾರಣಕ್ಕೆ ಆಲಸ್ಯ ಬಂತು, ನಿದ್ದೆ ಬಂತು, ಸಾಧನೆ ಆಗೋದಿಲ್ಲ. ಅದರ ಜೊತೆಯಲ್ಲಿ ವಯಸ್ಸು ಮುಪ್ಪು ಬರ್ತದೆ. ಕಾಲ ಕ್ರಮವಾಗಿ ಎಲ್ಲರೂ ನುಂಗಿ ಹಾಕಿಬಿಡ್ತದೆ. ಕಾಲದ ಚಕ್ರಕ್ಕೆ ಸಿಗದೇ ಇರತಕ್ಕಂಥವ್ರು ಯಾರೂ ಇಲ್ಲ.
ಎಲ್ಲರೂ ಕಾಲಚಕ್ರಕ್ಕೆ ಸಿಗ್ತಾರೆ. ಕಾಲ ಅವರಿಗೆ ಆಯುಷ್ಯವನ್ನು ಮುಗಿಸ್ತದೆ. ಈ ಕಾಲದ ಆಕ್ರಮಣವನ್ನು ಎದುರಿಸಿ ಮರಣ ಬರುವ ಪೂರ್ವದಲ್ಲೇ ತನ್ನ ಸಾಧನೆಯನ್ನು ಪೂರ್ತಿಯನ್ನು ಮಾಡಿಕೊಳ್ಳಬೇಕಾಗಿದ್ದರೆ ಉಪಾಯ ಏನು? ಮೊದಲೇದು ಮೃತ್ಯುವನ್ನು ಗೆಲ್ಲುವ ಉಪಾಯ, ಎರಡನೆಯದ್ದು ಕಾಲದ ಆಕ್ರಮಣವನ್ನು ಗೆಲ್ಲುವ ಉಪಾಯ. ಇದಕ್ಕೆ ಕೇಳಿರ್ತಕ್ಕಂಥ ಸಂದರ್ಭದಲ್ಲಿ ಆಗ ಅಧ್ವರ್ಯುಣ ಋತ್ವಿಜ ಚಕ್ಷುಷ ಆದಿತ್ಯೇನ ಚಕ್ಷುರ್ವೈ ಯಜ್ಞ ಸಾಧ್ವರ್ಯು ತದ್ಯದಿದಂ ಚಕ್ಷುಸೋ ಆದಿತ್ಯ ಸೋ ಅಧ್ವರ್ಯು ಸ ಮುಕ್ತಿ ಸ ಅತಿಮುಕ್ತಿ. ಅಶ್ವಲ್ಲರೆ, ಅಧ್ವರ್ಯು ಅಂತಕ್ಕಂತಹ ಋತ್ವಿಜ್ ಯಜುರ್ವೇದವನ್ನು ಬಲ್ಲ ಅಧ್ವರ್ಯು ಅಂತಕ್ಕಂಥ ಋತ್ವಿಕ್ ತಾನು ಯಜ್ಞದಲ್ಲಿ ಅಧಿಭೂತದಲ್ಲಿ ಕಣ್ಣಿನಲ್ಲಿ ಇರುವ ಅಧಿದೈವದಲ್ಲಿ ಆದಿತ್ಯನಲ್ಲಿ ಇರುವ ಆ ಸಂಕರ್ಷಣನ ತತ್ವವನ್ನು ತಿಳಿದುಕೊಂಡು ಸಂಕರ್ಷಣನ ಉಪಾಸನೆಯನ್ನು ಮಾಡಿ ಆ ಸಂಕರ್ಷಣನ ಅನುಗ್ರಹವನ್ನು ಪಡೆದರೆ ಈ ಕಾಲದ ಅತಿಕ್ರಮಣವನ್ನು ದಾಟಬಹುದು. ಆ ಕಾಲವನ್ನು ತನ್ನ ಅಧೀನ ಮಾಡಿಕೊಂಡು ತನ್ನ ಸಾಧನೆಯನ್ನು ಪೂರ್ತಿ ಮಾಡಿಕೊಳ್ಳಬಹುದು. ಈ ಸಂಕರ್ಷಣನೇ ಅಧ್ವರ್ಯ ರೂಪದಿಂದ ಅಧ್ವರ್ಯು ಅಧ್ವರ್ಯ ಅಧ್ವರಂ ಯಜ್ಞಂ ಸಫಲತೆಯ ನಿಯತೆ. ಆದ್ದರಿಂದ ಅಧ್ವರ್ಯು ಅಂತಿಕೊಂಡಂತ ಇದ್ದರು ಯಜ್ಞವನ್ನು ಸಫಲ ಮಾಡತಕ್ಕಂಥ ವ್ಯಕ್ತಿ ಸಂಕರ್ಷಣ ರೂಪಿಯಾದ ಪರಮಾತ್ಮನೇ. ಅವನೇ ನಮ್ಮ ಕಣ್ಣಿನಲ್ಲಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ನಮ್ಮ ಕಣ್ಣಿನಲ್ಲಿರುವ ಅಭಿಮಾನಿಯಾದ ದೇವತೆ ಸೂರ್ಯ. ಸೂರ್ಯಾಂತರ್ಗತನಾಗಿದ್ದುಕೊಂಡು ಜಗತ್ತಿಗೆ ವಿಶೇಷವಾದ ಪ್ರಕಾಶವನ್ನು ಕೊಡುವ ಆ ಭಗವಂತನ ರೂಪಕ್ಕೆ ಸಂಕರ್ಷಣ ಅಂತ ತಿಳ್ಕೊಂಡಂತೇಳಿ ಹೆಸರು. ಆ ಸಂಕರ್ಷಣನಿಗೆ ಚಕ್ಷು ಅಂತ ತಿಳ್ಕೊಂಡಂತೇಳಿ ಹೆಸರು. ಅವನಿಗೆ ಆದಿತ್ಯ ಅಂತ ತಿಳ್ಕೊಂಡಂತೇಳಿ ಹೆಸರು. ಮುಂದೆ ಆಚಾರ್ಯ ಪರಿಭಾಷೆಗಳನ್ನೆಲ್ಲ ಕೊಡ್ತಾರೆ. ಆದ್ದರಿಂದಾಗಿ ಚಕ್ಷು ಮತ್ತು ಆದಿತ್ಯ ಇವೆಲ್ಲರೂ ಸಂಕರ್ಷಣನ ರೂಪಗಳೇ. ಸಂಕರ್ಷಣನಿಂದ ಪ್ರೇರಿತರೆ. ಈ ಹೆಸರಿನಿಂದ ಯುಕ್ತನಾದವನು ಸಂಕರ್ಷಣನೇ. ಇಂತಹ ಸಂಕರ್ಷಣನ ಉಪಾಸನೆಯಿಂದ ಈ ಕಾಲದ ಅತಿಕ್ರಮಣದಿಂದ ಮುಕ್ತನಾಗ್ತಾನೆ. ಮನುಷ್ಯೋತ್ತಮ ಮುಕ್ತನಾದರೆ ದೇವತೆಗಳು ಅತಿಮುಕ್ತಿಯನ್ನು ಪಡೀತಾರೆ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಉಪಾಸನಾ ಕ್ರಮ ಇದೆ, ಅದನ್ನು ಮಾಡಬಹುದು ಅಂತ ತಿಳ್ಕೊಂಡಿದ್ದೆ. ಅಶ್ವಲನರಿಗೆ ಸಮಾಧಾನವಾಯಿತು. ಹೌದು, ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. ಇನ್ನೊಂದು ಪ್ರಶ್ನೆ, ನನ್ನ ಮೂರನೇ ಪ್ರಶ್ನೆ ಇದೆ ಅಂತ ಕೇಳ್ತಾರೋ. ಆಗ್ಬೋದು, ಕೇಳಿ ಅಂತಿಕೊಂಡು ಯಜ್ಞವಲ್ಕರು ಹೇಳ್ತಾರೆ. ಇಲ್ಲ, ಮನುಷ್ಯನಿಗೆ ಹೇಗೆ ಶುಕ್ಲಪಕ್ಷ ಕೃಷ್ಣ ಪಕ್ಷಗಳಲ್ಲಿ ವೃದ್ಧಿ ಹ್ರಾಸಗಳು ಇರುತ್ತವೆಯೋ, ಆ ವೃದ್ಧಿ ಹ್ರಾಸಕ್ಕೆ ಒಳಗಾಗಿರತಕ್ಕಂತಹ ಜನರು ಅಂತೇನಿದ್ದಾರೆ? ಒಮ್ಮೆ ಏರಿಳಿತ, ಒಮ್ಮೆ ಒಳ್ಳೆಯ ಸಂಬಳ ಬರ್ತದೆ, ನಮ್ಮ ಮೇಲಿರ್ತಕ್ಕಂಥವನು ಒಳ್ಳೆ ಅಪ್ರೈಸರ್ ಕೊಡ್ತಾನೆ, ಪ್ರಮೋಷನ್ ಆಗ್ತದೆ, ಇನ್ನೊಂದ್ಸಲ ಕೊಡೋದಿಲ್ಲ, ಸಂಬಳ ಕಡಿಮೆ ಆಗ್ತದೆ. ಜೀವನದಲ್ಲಿ ಕೂಡ ಸುಖ ದುಃಖದ ಈ ಏರಿಳಿತದಿಂದ ಪ್ರತಿಯೊಬ್ಬರೂ ಪೀಡಿತರಾಗಿದ್ದ. ವೃದ್ಧಿ ಹ್ರಾಸ ರೂಪವಾಗಿರ್ತಕ್ಕಂಥ ಒಂದು ಕ್ರಿಯೆಯಿಂದ ಇವೆಲ್ಲರೂ ಕೂಡ ಪೀಡಿತರಾಗಿದ್ದಾರೆ. ಇಂತಹ ಪೀಡಿತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದರ ಜೊತೆಯಲ್ಲಿ
ಬಾಲ್ಯ ಬೆಳೀತೇವೆ, ತಾರುಣ್ಯ ಪಡ್ತೇವೆ, ಮತ್ತು ವೃದ್ಧಾಪ್ಯ ಬಂದು ಅನೇಕ ವಿಕೃತಿಗೊಳಗಾಗ್ತವೆ. ಇಂತಹ ಸಂದರ್ಭದಿಂದ ಏನು ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಈ ವೃದ್ಧಿಹ್ರಾಸದ ವಿಕೃತಿ ಅಂತೇನಿದೆ, ಈ ವಿಕೃತಿಯಿಂದ ಯಜಮಾನನು ಹೇಗೆ ಈ ವಿಕೃತಿಯನ್ನು ತಪ್ಪಿಸಿಕೊಳ್ಳಬಹುದು ಇದನ್ನು ಹೇಳ್ತೀರಾ ಅಂತ ತಿಳ್ಕೊಂಡಂತಂದಾಗ, ಆ ಕಾಲದಲ್ಲಿ ಯಾಜ್ಞವಲ್ಕರ್ ಹೇಳ್ತಾರೆ, ಮೂರನೆಯ ಋತ್ವಿಕ್ ಉದ್ಘಾತ. ಆ ಉದ್ಘಾತ ಅಂತ ತಿಳ್ಕೊಂಡಂತೇನಿದ್ದಾನೆ, ಆ ಉದ್ಘಾತನಾಗಿರ್ತಕ್ಕಂಥ ವ್ಯಕ್ತಿ ತಾನು ನಮ್ಮ ಅಧ್ಯಾತ್ಮದಲ್ಲಿರುವ ವಾಯು ಪ್ರಾಣ ಅಪಾನ ವ್ಯಾನ ಉದಾನ ಸಮಾನಗಳು ಅಧಿದೈವದಲ್ಲಿದ್ದ ಮುಖ್ಯ ಪ್ರಾಣದೇವರು ಅಧ್ಯಾತ್ಮದಲ್ಲಿ ಶರೀರಗತ ವಾಯು ಅಧಿದೈವದಲ್ಲಿ ಮುಖ್ಯ ಪ್ರಾಣದೇವರು ಅವರ ಅಂತರ್ಗತನಾಗಿರ್ತಕ್ಕಂಥ ಪ್ರದ್ಯುಮ್ನನ ಉಪಾಸನೆಯನ್ನು ಯಾರು ಮಾಡ್ತಾರೆ ಆಗ ಯಜಮಾನನು ಈ ವೃದ್ಧಹ್ರಾಸದ ಒಂದು ವಿಕೃತಿಯಿಂದ ಪಾರಾಗ್ತಾನೆ. ಪ್ರಾಣನ ಅಂತರ್ಯಾಮಿಯಾಗಿ ಪ್ರಾಣಶಬ್ದ ವಾಚ್ಯನಾಗಿರ್ತಕ್ಕಂಥವನು ಪ್ರದ್ಯುಮ್ನೇ. ಉದ್ಗಾತೃವಿನಲ್ಲಿ ಉದ್ಗಾನ ಒಳ್ಳೆ ಸಂಗೀ ಸಾಮವೇದ್ಯದಿಂದ ಗಾನ ಮಾಡಿ ದೇವತೆಗಳನ್ನು ಕರೆಯತಕ್ಕಂಥವನು, ಅವನ ಅಂತರ್ಯಾಮಿಯಾಗಿರ್ತಕ್ಕಂಥವನು ಪ್ರದ್ಯುಮ್ನೇ. ಆನಂತರ ನಮ್ಮ ಶರೀರದಲ್ಲಿರ್ತಕ್ಕಂಥ ಅಧ್ಯಾತ್ಮದಲ್ಲಿರುವ ವಾಯುಶಬ್ದ ವಾಚನಾದವನು ಪರಮಾತ್ಮನೇ, ಯಾರ ಪದ್ಮನ ಪ್ರದ್ಯುಮ್ನ ನಾಮಕನಾದ ಪರಮಾತ್ಮನೇ ಆಗಿದ್ದಾನೆ. ಇಂಥ ಪ್ರದ್ಯುಮ್ನ ಉಪಾಸನೆಯಿಂದ ಈ ವಿಕೃತಿಯಿಂದ ಎಲ್ಲರೂ ತಪ್ಪಿಸಿಕೊಳ್ತಾರೆ ಅಂತ ತಿಳ್ಕೊಂಡಂತಿದ್ದಾರೆ. ಅಶ್ವಲ್ ಹೇಳ್ತಾನೆ, ಬಹಳ ಸಮಾಧಾನವಾಗ್ತಾ ಇದೆ ನನಗೆ. ಇನ್ನೊಂದು ಪ್ರಶ್ನೆ, ಸಾಧನೆಯಾಗಿದೆ, ಅಪರೋಕ್ಷ ಜ್ಞಾನವಾಗಿದೆ, ಅಪರೋಕ್ಷ ಜ್ಞಾನವಾದ ನಂತರ ಆಮೇಲೆ ಮಾಡತಕ್ಕಂತಹ ಅಪರೋಕ್ಷ ಜ್ಞಾನಾನಂತರ ಮಾಡತಕ್ಕಂತಹ ಅತಿಶಯ ಭಕ್ತಿಯಾದಿ ಅಮಲ ಭಕ್ತಿಯಾದಿ ಕ್ರಿಯೆಗಳು ಬಾಕಿ ಇವೆ, ಅವುಗಳನ್ನು ಪೂರ್ಣ ಮಾಡಿಸಿ ಆನಂತರ ಉತ್ತಮ ಲೋಕಕ್ಕೆ ಹೋಗಬೇಕು ಅಂತ ತಿಳ್ಕೊಂಡಂತಂದರೆ ಬೇಗನೆ ಮುಕ್ತಿಗೆ ಹೋಗಬೇಕು, ಪ್ರಾರಬ್ಧ ಕರ್ಮ ಮುಗಿಸಿಕೊಂಡು ಮುಕ್ತಿಯ ಲೋಕಕ್ಕೆ ಏರಬೇಕು ಅಂತ ತಿಳ್ಕೊಂಡಂತಿದ್ದರೆ ಯಾವ ಉಪಾಯವನ್ನು ಮಾಡಬೇಕು ಅಂತ ಕೇಳಿದಾಗ, ಆ ಕಾಲದಲ್ಲಿ ಯಾಜ್ಞವರ್ಕರು ಹೇಳ್ತಾರೆ, ಯದಿದಂ ಅಂತರಿಕ್ಷಮನಾರಂಭಣ ಅದೇ ಕೇಳ್ತಾರೆ, ಕೇನ ಆಕ್ರಮೇಣ ಯಜಮಾನಃ ಸ್ವರ್ಗಂ ಲೋಕಂ ಆಕ್ರಮತ, ಯಾವ ಉಪಾಯದಿಂದ ಅವನು ಬೇಗನೆ ಮುಕ್ತಿಯ ಲೋಕಕ್ಕೆ ಹೋಗ್ತಾನೆ. ಆಗವ್ರು ಹೇಳ್ತಾರೆ, ನೋಡಪ್ಪ, ಬ್ರಹ್ಮ ಅಂತಿಕೊಂಡಂತನು ನಾಲ್ಕನೇ ಋತ್ವಿಕಿದ್ದಾನಲ್ಲ, ಎಲ್ಲ ವಿಘ್ನ ಬರದಂತೆ ಹೋಮ ಹವನಗಳಿಗೆ ನೋಡ್ಕೊಳ್ತಾನೆ, ನೀವು ಕೇಳ್ಬೋದು ಆಚಾರ್ಯರೇ ನೀವು ಕೂಡ ಯಾಕೆ ಹೋಮ ಮಾಡಿಸುವಾಗ ಈ ರೀತಿಯಾಗಿ ಯೋಗ್ಯ ಹೋತ, ಯೋಗ್ಯ ಅಧ್ವರ್ಯು, ಯೋಗ್ಯ ಉದ್ಘಾತ, ಯೋಗ್ಯ ಬ್ರಹ್ಮರನ್ನು ಯಾಕೆ ಇಟ್ಟುಕೊಂಡು ನಮಗೆ ಹೋಮವನ್ನು ಮಾಡಿಸೋದಿಲ್ಲ, ಹಾಗೆ ಮಾಡಿಸ್ತೇವೆ, ಒಂದು ಪವಮಾನ ಹೋಮಕ್ಕೂ 100,000 ರೂಪಾಯಿ ಖರ್ಚು ಬರ್ತದೆ, ಯಾಕೆ ಅಂಥವರನ್ನು ಕರೆಸಬೇಕು ಅಂತ ತಿಳ್ಕೊಂಡಂತಂದರೆ ಅಂಥವರು ಅದಕ್ಕೋಸ್ಕರವೇ ತಮ್ಮ ಜೀವನವನ್ನು ಮುಡುಪಿಟ್ಟಿರ್ತಾರೆ, ಅಂಥವರಿಗೆ ಇಂತಿಷ್ಟು ದಕ್ಷಿಣೆ ಕೊಡಬೇಕು ಅಂತ ನಿಯಮ ಇದೆ. ಸಿಗ್ತಾರೆ, ಯಜುರ್ವೇದ ಬಲ್ಲವರು ಸಿಗ್ತಾರೆ, ಸಾಮವೇದ ಬಲ್ಲವರು ಸಿಗ್ತಾರೆ, ಆನಂತರ ಯಜ್ಞದ ವಿಧಿವಿಧಾನಗಳನ್ನು ಬಲ್ಲವರು ಸಿಗ್ತಾರೆ. ಆದರೆ ಈಗಿನ ಕಾಲದ ನಿಜವಾಗಿಯೂ ಶಾಸ್ತ್ರೋಕ್ತವಾಗಿ ನಿಮ್ಮ ಕಡೆಯಿಂದ ಹೋಮವನ್ನು ಮಾಡತಕ್ಕಂಥ ವಿದ್ವಾಂಸರಾದ ಪುರೋಹಿತರಿದ್ದಾರೆ, ಅವರು 4 ಕೆಲಸ ಮಾಡ್ತಾರೆ.
ನಾಲ್ಕು ಜನ ಋತ್ವಿಕರ ಕೆಲಸ ಮಾಡ್ತಾರೆ. ತಮ್ಮ ಶಿಷ್ಯರನ್ನು ಕರೆದುಕೊಂಡು ಅವರಿಗೆ ಕಲಿಸಿರ್ತಾರೆ. ಆದರೆ ತಾವೇ ನಿಂತುಕೊಂಡು ಉದ್ಘಾತನ ಕೆಲಸವೂ ಮಾಡ್ತಾರೆ, ಹೋತೃ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾಲ್ಕು ಜನ ದಕ್ಷಿಣೆ ಕೊಡಬೇಕು ನಿಜವಾಗಿಯೂ. ಆದರೆ ನಮಗೆ ಉಳಿದಕ್ಕೆ ಬೇಕಾದಷ್ಟು ಖರ್ಚು ಮಾಡ್ತೇವೆ. ಹೋಮಕ್ಕೆ ಇಂಟಿದಿಷ್ಟು ದಕ್ಷಿಣೆ ಕೊಡಬೇಕು ಅಂತ ಸ್ವಲ್ಪ ಕೈ ಹಿಂತರಿತದೆ. ಎಲ್ಲರಿಗೂ ಅಲ್ಲ, ಅನೇಕ ಉದಾರಿ ಯಜಮಾನರಿದ್ದಾರೆ, ಪುರೋಹಿತರು ಕಲ್ಪನೆ ಮಾಡೋಕ್ಕಿಂತಲೂ ಹೆಚ್ಚು ಕೊಡ್ತಾರೆ. ಪರಮಾತ್ಮ ಅವರಿಗೆ ಆರು ಸದ್ಬುದ್ಧಿಯನ್ನು ಕೊಡ್ತಾನೆ. ಆದರೆ ಇದು ಯಜ್ಞ ಸಂಸ್ಥೆ ಇರಬೇಕು, ವೈದಿಕ ಸಂಸ್ಥೆ ಉಳಿಯಬೇಕು. ಯಾವುದರಿಂದ ಜಗತ್ತಿನಲ್ಲಿ ಮಳೆ ಬೆಳೆ ಆಗ್ತದೆ, ಅದಕ್ಕೋಸ್ಕರ ಆ ಸಂಸ್ಥೆಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಯಜಮಾನರು ಅಂತಹ ಸಂಸ್ಥೆಗಳಿಗೆ ಸಹಾಯ ಮಾಡತಕ್ಕಂಥ ಯಜಮಾನರು ಬೇಕು. ಕೆಲವು ಸಂಸ್ಥೆ ಭಾಳ ಚೆನ್ನಾಗಿ ನಡೆದಿವೆ, ಆದರೆ ಕೆಲವು ಸಂಸ್ಥೆಗಳ ವ್ಯವಸ್ಥಾಪಕರು ಬಹಳ ದ್ರವ್ಯದ ಅಭಾವವನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಹೇಗೆ ಸಂಪೂರ್ಣವಾಗಿರತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ನಡೆಸಬೇಕು ಅಂತನೋ ಭಾಳ ಕಷ್ಟದಲ್ಲಿದ್ದಾರೆ ಅಂತ ಅನೇಕ ಸಂಸ್ಥೆಗಳಿವೆ. ನಡೆಸ್ತಾ ಇದ್ದಾರೆ, ಆದರೆ ದ್ರವ್ಯದ ಅಭಾವದಿಂದ ಬಹಳ ಚಿಂತೆಯಲ್ಲಿದ್ದಾರೆ. ಅಂಥ ವೇಳೆಯಲ್ಲಿ ನಾವು ಯಜಮಾನರು ನಮ್ಮ ಸಮಾಜ ಆ ರೀತಿಯಾಗಿರ್ತಕ್ಕಂಥ ಕ್ರಮದಲ್ಲಿ ನಡೆಯಬೇಕು. ಒಂದು ಸಲ ಇಲ್ಲಿಯ ಒಬ್ಬರು MLA ಮುಸ್ಲಿಂ, ಅವರು ಯಾವುದೋ ಒಂದು ಸಭೆಯಲ್ಲಿ ನನ್ನ ಕರೆದಿದ್ದರು, ಅವ್ರ ಪರಿಚಯ ಆಯಿತು. ಅವರು ಹೇಳಿದರು, ನಾನು ಇದರ ಇಂಥ ಈ ಮಸೀದಿಯ ನಾನು ಮುಖ್ಯಸ್ಥನಾಗಿದ್ದೇನೆ. ನಾನು ಕೇಳಿದೆ, ಮಸೀದಿಯ ವ್ಯವಸ್ಥೆ ಎಲ್ಲ ಹೇಗೆ ನಡೀತಿದೆ ಅಂತೇಳಿ ಅವ್ರು ಹೇಳಿದರು, ನಮ್ಮ ಮಸೀದಿಗೆ ಸಂಬಂಧಿಸಿದ ಎಷ್ಟು ಜನ ಇಲ್ಲಿ ಮುಸಲ್ಮಾನರಿದ್ದಾರೆ, ಯಾರು ನಮ್ಮಲ್ಲಿ ನಮಾಜಕ್ಕೆ ಬರ್ತಾರೆ, ಯಾರು ನಮ್ಮ ಕಡೆಯಿಂದ ಅನೇಕ ರೀತಿಯಾದಂತಕ್ಕಂಥ ವಿಧಿವಿಧಾನಗಳಿಗೆ ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ, ಅಂಥ ಪ್ರತಿಯೊಬ್ಬ ವ್ಯಕ್ತಿಗಳು ತಮ್ಮ ಗಳಿಕೆಯ 10% ಪ್ರತಿ ದಿನ ಅಥವಾ ಪ್ರತಿ ತಿಂಗಳು ನಮಗೆ ಮುಟ್ಟಿಸ್ತಾರೆ. ಒಬ್ಬ ರಿಕ್ಷಾ ನಡೆಸ್ತಕ್ಕಂಥ ವ್ಯಕ್ತಿಯೂ ಕೂಡ 10 ರೂಪಾಯಿ ಗಳಿಸಿದರೆ 1 ರೂಪಾಯಿ ನಮ್ಮ ಮಸೀದಿಗೆ ತಂದುಕೊಡ್ತಾನೆ. ಒಬ್ಬ ಈ ಟೈರ್ನಲ್ಲಿ ಪಂಕ್ಚರ್ ಆದರೆ ಪಂಕ್ಚರ್ ಮಾಡ್ತಕ್ಕಂಥ ಒಬ್ಬ ಹುಡುಗ 1 ದಿನಕ್ಕೆ ಒಂದು 50 ರೂಪಾಯಿ ಗಳಿಸಿದರೆ ಮನೆಗೆ ಹೋಗುವಾಗ 5 ರೂಪಾಯಿ ಮಸೀದಿಯಲ್ಲಿ ಕೊಟ್ಟು ಹೋಗ್ತಾನೆ. ಕೆಲವರು ವಾರಕ್ಕೊಮ್ಮೆ ಕೊಡ್ತಾರೆ, ಕೆಲವರು ತಿಂಗಳಿಗೊಮ್ಮೆ ಕೊಡ್ತಾರೆ. ಆದರೆ ಪ್ರತಿದಿನ ಎಂಥ ಬಡವರೇ ಇರಲಿ, ಎಂಥ ಸಿರಿವಂತರೇ ಇರಲಿ, ತಾವು ಅವತ್ತು ಗಳಿಸುವ 10% ಕೊಡ್ತಾರೆ. ಆದ್ದರಿಂದ ನಮ್ಮ ಮಸೀದಿಗೆ ಏನು ಅನಾನುಕೂಲತೆಗಳಿಲ್ಲ, ಬೇಕಾದಷ್ಟು ಒಳ್ಳೆಯ ರೀತಿ ನಡೀತಾ ಇದೆ ಅಂತ ತಿಳ್ಕೊಂಡಂತೇಳಿ ನಾನು ಆರ್ಚ್ ಬಿಷಪ್ಗೂ ಕೇಳಿದೆ, ಹೇಗೆ ನಡೆಸ್ತೀರಿ ನಿಮ್ಮ ಚರ್ಚ್ಗಳನ್ನು ಅಂತೇಳಿ. ಅವ್ರು ಹೇಳಿದರು, ನಮ್ಮಲ್ಲಿ ಯಾವ ವ್ಯಕ್ತಿ ತಿಂಗಳಿಗೆ 5,000ಕ್ಕಿಂತ ಹೆಚ್ಚು ಗಳಿಸ್ತಾನೆ ಅವನು ತನ್ನ ಗಳಿಕೆಯಲ್ಲಿ 1% ನಮಗೆ ತಪ್ಪದೇ ಕೊಡ್ತಾನೆ. ಅದಕ್ಕಿಂತ ಕಡಿಮೆಯವರಿಗೆ ನಾವು ಚರ್ಚಿನಿಂದ ಸಹಾಯ ಮಾಡ್ತೇವೆ, ನಮಗೆ ಹೊರಗಿನಿಂದ ಸಾಕಷ್ಟು ಫಂಡ್ ಬರ್ತದೆ, ಅದನ್ನು ನಡೆಸ್ತೇವೆ. ಆದರೆ ನಮ್ಮ ಮೆಂಬರ್ ಪ್ರತಿಯೊಬ್ಬನು ಕಂಪಲ್ಸರಿಯಾಗಿ 10% ನಮಗೆ ಮುಟ್ಟಿಸ್ತಾನೆ ಅಂತ ತಿಳ್ಕೊಂಡಂತೇಳಿ ಈಗ ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಬೇಕು. ನಾವು ಹಿಂದೂಗಳು, ನಮ್ಮ ಹಿಂದೂ ಗುಡಿಗಳನ್ನು ಹಿಂದೂ ಸಂಸ್ಥೆಗಳಿಗೋಸ್ಕರ 10% ನಾವು ಕೊಡ್ತೇವೆ. ಎಷ್ಟೋ ಮಠಗಳು ಮುಚ್ಚುತ್ತಾ ಇವೆ, ಎಷ್ಟೋ ಸಂಸ್ಥೆಗಳು ಏನು ಮಾಡಬೇಕು ಅಂತನೋ ಒಂದು ಸಮಸ್ಯೆಗಳಲ್ಲಿವೆ. ಹೆಚ್ಚಿನ ಜನ ಹೆಚ್ಚಿನ ಕೆಲಸ ಮಾಡಬೇಕು ಅಂತಕೊಂಡಂತಂದರೆ ಕೈಯಲ್ಲಿ ಹಣ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಸಂಸ್ಥೆಗಳನ್ನು ಉಳಿಸಬೇಕಾಗಿದ್ದರೆ ನಾವು ಕೂಡ ನಮ್ಮ 10% ಯಾಕೆ ಕೊಡಬಾರ್ದು? ಒಬ್ಬ ರಿಕ್ಷಾವಾಲ, ಒಬ್ಬ ಪಂಕ್ಚರ್ ಕುಡಿಸ್ತಕ್ಕಂಥ ಹುಡುಗನೂ ಕೂಡ ತನ್ನ ಗಳಿಕೆ 1-10% ಅವನು ಕೊಡ್ತಾನೆ ಅಂತ ತಿಳ್ಕೊಂಡಂತಂದರೆ ನಿಜವಾಗಿಯೂ ಅವ್ರ ಮುಂದೆ
ಅವ್ರಿಗೇನು ಗತಿ ಇದೆ, ಅವ್ರು ಯಾವ ರೀತಿ ಕ್ರಮ ಏನು, ಇದ್ರ ಬಗ್ಗೆ ನಾನು ಯಾವ ಭಾಷಣ ಮಾಡೋದಿಲ್ಲ. ಆದರೆ ಅವರಲ್ಲಿರ್ತಕ್ಕಂಥ ಈ ಒಂದು ವಿಶಿಷ್ಟ ಕ್ರಮ ರತಿಯನ್ನು, ಹಾಗೆ ಪುರೋಹಿತರು ಸುರಕ್ಷಿತವಾಗಿರಬೇಕಾಗಿದ್ದರೆ, ಯಜ್ಞ ಸಂಸ್ಥೆ ಚೆನ್ನಾಗಿ ನಡೆಯಬೇಕು, ಒಳ್ಳೆಯ ಪುರೋಹಿತರು ತಯಾರಾಗಬೇಕು ಅಂತಂದರೆ, ಮೊದಲೇದು ಯಜಮಾನರು ತಮ್ಮ ಮಕ್ಕಳನ್ನು ಈ ವೃತ್ತಿಗೆ ಕಳಿಸ್ಲಿಕ್ಕೆ ತಯಾರಾಗಬೇಕು. ಆನಂತರ ಸಮಾಜ ಅಂಥವರನ್ನು ಸಂರಕ್ಷಣೆ ಮಾಡಲಿಕ್ಕೆ ತಯಾರಾಗಬೇಕು. ಇರಲಿ, ಬ್ರಹ್ಮ ಅಂತಕ್ಕಂಥ ಋತ್ವಿಕ್ ಅಧ್ಯಾತ್ಮದಲ್ಲಿ ಮನಸ್ಸು, ಅದಕ್ಕೆ ಅಭಿಮಾನಿ ದೇವತೆಯಾದ ಚಂದ್ರನಲ್ಲಿ ಅನಿರುದ್ಧ ರೂಪಿಯಾಗಿರ್ತಕ್ಕಂಥ ಪರಮಾತ್ಮನ ಚಿಂತನೆಯನ್ನು, ಉಪಾಸನೆಯನ್ನು ಯಾರು ಮಾಡ್ತಾನೆ, ಆ ಅನಿರುದ್ಧನ ಅನುಗ್ರಹದಿಂದ ಅವನು ಬೇಗನೆ ಪ್ರಾರಬ್ಧ ಕರ್ಮವನ್ನು ಮುಗಿಸಿಕೊಂಡು ಮುಕ್ತಿಗೋಸ್ಕರ ಉತ್ತಮ ಲೋಕವನ್ನು ದಲ್ಲಿ ಹೋಗಿ ಕೂತ್ಕೊಳ್ತಾನೆ. ಮುಕ್ತಿ ಬ್ರಹ್ಮದೇವರ ಜೊತೆಗೇನೆ, ಆದರೆ ಅವನು ಪ್ರಾರಬ್ಧ ಕರ್ಮ ಬೇಗನೆ ಮುಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ವಿಶಿಷ್ಟತೆ ಅವನಿಗೆ ಬರ್ತದೆ ಅಂತ ತಿಳ್ಕೊಂಡು ಅಂತ ಹೇಳಿದ್ದಾರೆ. ಮನಸ್ಸಿನ ಚಂದ್ರ ಅಂತಂದರೂ ಕೂಡ ಅನಿರುದ್ಧನೇ ಚಂದ್ರ ಅಂತನೋ ಹೆಸರಿನಿಂದ, ಮನಸ್ಸು ಅಂತನೋ ಹೆಸರಿನಿಂದ, ಅನಿರುದ್ಧನೇ ಬ್ರಹ್ಮ ಅಂತನೋ ಹೆಸರಿನಿಂದ ತಾನು ಅಲ್ಲಿದ್ದು ತನ್ನ ನಾಮಕ ತನ್ನ ನಿಯಾಮಕ ತತ್ ಪ್ರೇರಕನಾಗಿ ಅನಿರುದ್ಧ ರೂಪದಿಂದ ಮುಕ್ತಿಯ ದಾಯಕನಾಗಿದ್ದಾನೆ. ಹೀಗೆ ಮನುಷ್ಯ ಮೃತ್ಯುವನ್ನು ಗೆಲ್ಲಬೇಕಾಗಿದ್ದರೆ ವಾಸುದೇವ ರೂಪಿಯಾದ ಪರಮಾತ್ಮನನ್ನು, ಆನಂತರ ಕಾಲದ ಆಕ್ರಮಣವನ್ನು ಗೆಲ್ಲಬೇಕಾಗಿದ್ದರೆ ಸಂಕರ್ಷಣ ರೂಪಿಯಾಗಿರ್ತಕ್ಕಂಥ ಪರಮಾತ್ಮನನ್ನು, ವೃದ್ಧಿಹ್ರಾಸದ ವಿಕೃತಿಯನ್ನು ಗೆಲ್ಲಬೇಕಾಗಿದ್ದರೆ ಪ್ರದ್ಯುಮ್ನ ನಾಮಕನಾಗಿರ್ತಕ್ಕಂಥ ಶ್ರೀಹರಿಯನ್ನು, ಆನಂತರ ಪ್ರಾರಬ್ಧ ಕರ್ಮ ಬೇಗನೆ ಮುಗಿಸಿಕೊಂಡು ಮುಕ್ತಿಯ ದಾರಿಗೆ, ಮುಕ್ತಿಯ ಉತ್ತಮ ಲೋಕಕ್ಕೆ ಹೋಗಬೇಕು ಅಂತಕೊಂಡಂತಂದರೆ, ಆಗ ಅನಿರುದ್ಧ ರೂಪಿಯಾದಂಥ ಪರಮಾತ್ಮನನ್ನು ಕ್ರಮವಾಗಿ ಹೋತೃವಿನಲ್ಲಿ ಹೋತೃವಿನ ಮುಖಾಂತರ ವಾಕ್ ಅಂತಿಕೊಂಡಂತನ್ನು ಅಗ್ನಿಯಲ್ಲಿ ವಾಸುದೇವನ ಉಪಾಸನೆ, ಅಧ್ವರ್ಯು ಅಂತಿಕೊಂಡಂತಕ್ಕಂಥವನಿಂದ ಅಂತ ಅವನಲ್ಲಿರುವ ಅಧ್ಯಾತ್ಮದಲ್ಲಿರುವ ಚಕ್ಷುಷ್ ಕಣ್ಣಿನ ಅಧಿದೇವತೆಯಾದ ಆದಿತ್ಯನಲ್ಲಿ ಸಂಕರ್ಷಣನ ಉಪಾಸನೆ, ಉದ್ಗಾತ್ರನಲ್ಲಿರತಕ್ಕಂತಹ ಅಧ್ಯಾತ್ಮದಲ್ಲಿರುವ ವಾಯುಗಳಲ್ಲಿ ಪ್ರಾಣನಾಮಕನಾಗಿರ್ತಕ್ಕಂಥ ಪ್ರದ್ಯುಮ್ನ ಉಪಾಸನೆ, ಆನಂತರ ಮನಸ್ಸು ಅಂತನೋ ಅಧ್ಯಾತ್ಮದಲ್ಲಿ ಬ್ರಹ್ಮನಿಂದ, ಬ್ರಹ್ಮ ಅಂತಕ್ಕಂಥ ಋತ್ವಿಕನಿಂದ, ಬ್ರಹ್ಮಾಂತ ಋತ್ವಿಕನ ಅಂತರ್ಗತನಾದ ಮನಸ್ಸಿನ ನಿಯಾಮಕನಾದ ಚಂದ್ರಾಂತರ್ಗತನಾದ ಅನಿರುದ್ಧನ ಉಪಾಸನೆ ಅಂತಕೊಂಡಂತೇನಿದೆ. ಈ ಉಪಾಸನೆ ನಮಗೆ ಈ ನಾಲ್ಕು ತರಹದ ಸಂದರ್ಭದಿಂದ ಉತ್ತಮವಾಗಿ ನಮ್ಮನ್ನು ಮುಕ್ತಿಗೆ ಕರೆದುಕೊಂಡು ಹೋಗ್ತವೆ ಅನ್ನುವ ವಿಚಾರವನ್ನು ಇಲ್ಲಿ ಆಚಾರ್ಯರು ತಿಳಿಸಿದ್ದಾರೆ. ಈ ವಿಚಾರಗಳಿಗೆ ಆಚಾರ್ಯರ ಭಾಷ್ಯ ಈ ರೀತಿಯಾಗಿದೆ. ಹೋತರಿ ಅಗ್ನೌ ವಾಚಿಚೈವ ಯೋ ಉಷ್ಣಂ ಮುಕ್ತಿದಂ ಸ್ಮರೆತ್ ನಿತ್ಯಂ ಸಮುಚ್ಯತೆ ಅಧ್ವರ್ಯು ಸೂರ್ಯಶ್ಚಕ್ಷುರಯ ಸ್ಮರೆತ್. ಒಬ್ಬ ಹೋತ ಆಹುತಿಯನ್ನಾಗ್ತಾ ಇದ್ದಾನೆ, ಅವನಲ್ಲಿ ಅಗ್ನ್ಯಂತರ್ಗತನಾದ ವಾಕ್ನಾಮಕನಾಗಿರ್ತಕ್ಕಂಥ ವಾಸುದೇವನನ್ನು ಸ್ಮರಿಸಿದರೆ ಅವನು ಮೃತ್ಯುವಿನಿಂದ ಪಾರಾಗ್ತಾನೆ. ಅಧ್ವರ್ಯುವಿನಲ್ಲಿ ಇರುವ ಚಕ್ಷುರಂತರ್ಗತ ಸೂರ್ಯನಲ್ಲಿರುವ ಸಂಕರ್ಷಣನ ಸ್ಮರಣೆ, ಆ ಕಾಲದಲ್ಲಿ ಕಾಲಚಕ್ರದ ಆಕ್ರಮಣದಿಂದ ನಮ್ಮನ್ನು ಸಂರಕ್ಷಣೆ ಮಾಡ್ತದೆ. ಉದ್ಗಾತ್ರವಿನಲ್ಲಿರ್ತಕ್ಕಂಥ ದೇಹಗತ ವಾಯು ನಿಯಾಮಕನಾದ ಪ್ರಾಣನ ಅಂತರ್ಗತನಾದ ಪ್ರದ್ಯುಮ್ನ ಉಪಾಸನೆಯಿಂದ ಆ ವ್ಯಕ್ತಿ ವೃದ್ಧಿಹ್ರಾಸದ ಆಕ್ರಮಣದಿಂದ ಮುಕ್ತನಾಗ್ತಾನೆ.
ಆನಂತರ ಬ್ರಹ್ಮ ಅಂತಕ್ಕಂಥ ಋತ್ವಿಕನಲ್ಲಿರುವ ಮನೋನಿಯಾಮಕನಾಗಿರ್ತಕ್ಕಂಥ ಚಂದ್ರಾಂತರ್ಗತ ಅನಿರುದ್ಧನ ಉಪಾಸನೆ ನಮಗೆ ಉತ್ತಮ ಲೋಕಕ್ಕೆ ಕಾರಣೀಭೂತವಾಗ್ತದೆ. ಮನೋಬ್ರಹ್ಮನಿಶೇಷು ಯೇ ವಿಷ್ಣು ಸರ್ವದಾ ಸ್ಮರೇತ್ ಅಪ್ರಯತ್ನೇನ ಲೋಕಂ ಸ ವಿಷ್ಣುರ್ ಯಾತಿನ ಸಂಶಯ. ಇವರು ಅತಿ ಪ್ರಯತ್ನವಿಲ್ಲದೆ ಸೌಕ ಬೇಗನೆ ಮುಕ್ತಿಯನ್ನು ಹೊಂತಾರೆ ಈ ನಾಲ್ಕು ಥರದ ಜನರು ಅಂತ ತಿಳ್ಕೊಂಡು ಅಂತೇಳಿ ಆಚಾರ್ಯರು ಭಾಷ್ಯದಲ್ಲೇ ಬರೀತಾರೆ. ಭಾಷ್ಯದಲ್ಲಿ ನಮಗೇನು ತಿಳಿಸ್ತಾ ಇದ್ದಾರೆ ಅಂದರೆ ಹೋಮ ನಡೆಯುವಾಗ ನಮ್ಮಲ್ಲಿ ಅನೇಕ ಸಲ ನಾನು ನೋಡಿದ್ದೇನೆ ಹೋಮ ನಡೀತಾ ಇರ್ತದೆ ಆಹುತಿ ಹಾಕೋರು ಹಾಕ್ತಿರ್ತಾರೆ ಮಂತ್ರ ಹೇಳೋರು ಹೇಳ್ತಿರ್ತಾರೆ ಆಗಿರ್ತಕ್ಕಂಥ ಬಂದಿರತಕ್ಕಂಥವರು ಗುಂಪು ಮಾಡಿಕೊಂಡು ಅವರಲ್ಲಿ ಹೊರಟಿತಾ ಇರ್ತಾರೆ ಇನ್ನೊಬ್ಬರು ಇಲ್ಲೇ ಇನ್ನೊಂದು ಹೊರಟಿ ಹೊಡಿತಾರೆ ಮತ್ತೊಬ್ಬರು ಇಲ್ಲಿ ಹೊರಟಿ ಹೊಡಿತಾ ಇರ್ತಾರೆ ಮಾತನಾಡ್ತಾ ಇರ್ತಾರೆ ಅವ್ರ ಮೊದಲು ಗಾಸಿಪ್ ನಡೆದಿರ್ತದೆ. ಅದರ ಬದಲಾಗಿ ಅವರ ಅಂತರ್ಗತನಾಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಿಸುತ್ತ ಆಹುತಿ ಹಾಕುವಲ್ಲಿ ವಾಸುದೇವನನ್ನು ಆನಂತರ ಯಜ್ಞದ ಸಂಭಾರಗಳನ್ನು ನೋಡಿಕೊಳ್ತಕ್ಕಂಥವನಲ್ಲಿ ಸಂಕರ್ಷಣನನ್ನು ಮಂತ್ರ ಹೇಳ್ತಕ್ಕಂಥವನಲ್ಲಿ ಪ್ರದ್ಯುಮ್ನನ್ನು ಆನಂತರ ಮುಖ್ಯ ಆಚಾರ್ಯರಲ್ಲಿ ಅನಿರುದ್ಧನನ್ನು ಚಿಂತನೆ ಮಾಡ್ತಾ ಇದ್ದರೆ ನಮ್ಮ ದುಃಖಗಳಿಂದ ಮುಕ್ತರಾಗಿ ಪರಮಾತ್ಮ ಅನುಗ್ರಹದಿಂದ ಒಳ್ಳೆಯ ಜ್ಞಾನವನ್ನು ಪಡೆದು ನಾವು ಕೂಡ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಇದೆ. ಹೋಮಕ್ಕೆ ಹೋದಾಗ ಈ ಒಂದು ವಿಚಾರ ಇರಲಿ. ಅಲ್ಲಿರ್ತಕ್ಕಂಥ ಉಪಾಸನೆ ದೇವತೆಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಆದರೆ ಇದನ್ನು ತಿಳಿದುಕೊಂಡು ಚಿಂತನೆ ಮಾಡಿ ನಾವು ಆ ಸಂದರ್ಭದಲ್ಲಿ ಸ್ಮರಣೆ ಮಾಡಿದರೆ ಸಾಕಲ್ಲ, ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡ್ತಾನೆ. ಹೋತ್ರಿ ಅಗ್ನ, ಹಾಗಾದರೆ ಈ ಹೋತ ಇತ್ಯಾದಿಗಳು ಅಂದರೆ ಹೋತ ಅಂದರೂ ಪರಮಾತ್ಮ, ಅಗ್ನಿ ಅಂದರೂ ಪರಮಾತ್ಮ. ಆನಂತರ ಅಲ್ಲಿರ್ತಕ್ಕಂಥ ಸಂಬಂಧದಲ್ಲಿರ್ತಕ್ಕಂಥ ವಾಕ್ ಅಂತಂದರು ಪರಮಾತ್ಮ. ಅದೇ ರೀತಿಯಾಗಿ ಅಧ್ವರ್ಯು, ಆನಂತರ ಅಲ್ಲಿರ್ತಕ್ಕಂಥ ಅಧ್ವರ್ಯನಲ್ಲಿರ್ತಕ್ಕಂಥ ಚಕ್ಷುರಂತರ್ಗತ ಆದಿತ್ಯ ಅವನು ಪರಮಾತ್ಮನೇ. ಉದ್ಗಾತೃ ಅವನಂತರ್ಗತ ವಾಯುವಂತರ್ಗತ ಪ್ರಾಣದೇವರು ಅವನು ಪರಮಾತ್ಮನೇ. ಬ್ರಹ್ಮ ಮನಸ್ಸಂತರ್ಗತನಾದ ಮನೋನಿಯಾಮಕ ಚಂದ್ರಾಂತರ್ಗತನಾಗಿರ್ತಕ್ಕಂಥ ಅನಿರುದ್ಧ ಇವೆಲ್ಲ ಭಗವಂತನ ರೂಪಗಳೇ. ತತ್ ಸಂಬಂಧ ತದನ್ನೇ ರಾಮ್ ಸವೈ ಹೋತ್ರಾದಿ ಕರ್ಮಕೃತ. ಹೋತುವಿನಲ್ಲಿಯೂ ಪದಾರ್ಥಗಳಲ್ಲಿಯೂ ಅಗ್ನಿಯಲ್ಲಿಯೂ ಋತ್ವಿಜರಲ್ಲಿಯೂ ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನು ಬ್ರಹ್ಮಣಾಹುತಂ ಬ್ರಹ್ಮಯುವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಈ ರೀತಿಯಾಗಿ ನಾಲ್ವರಲ್ಲಿಯೂ ಇದ್ದುಕೊಂಡು ತಾನೇ ತುಪ್ಪನಾಗಿ ತಾನೇ ಅಗ್ನಿಯಲ್ಲಿ ದೇವತೆಯಾಗಿ ಪರಮಾತ್ಮ ಸ್ವೀಕಾರ ಮಾಡ್ತಾನೆ ಅನ್ನುವ ಮಾತನ್ನು ಭಗವದ್ಗೀತೆಯಲ್ಲಿ ಮತ್ತು ಇದೇ ಮಾತನ್ನು ಕಠೋಪನಿಷತ್ನಲ್ಲಿ ಹೇಳಿದ್ದನ್ನು ನಾನು ನೆನಪು ಮಾಡಿಕೊಳ್ಬೇಕು. ಈ ರೀತಿಯಾಗಿ ಅವರಲ್ಲಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧರನ್ನು ಯಾವನು ಸ್ಮರಣೆ ಮಾಡ್ತಾನೆ ಅಚರಾತ್ ಮುಕ್ತಿಮೇಷ್ಯತಿ. ಮೊದಲಿಗೆ ನಮ್ಮ ಸಂಕಷ್ಟಗಳಿಂದ ಮುಕ್ತಿಯನ್ನು ಹೊಂತಾನೆ, ಮುಂದೆ ಕ್ರಮವಾಗಿ ಅವರು ಮುಕ್ತಿಯನ್ನು ಹೊಂತಾರೆ. ಆದರೆ ದೇವತೆಗಳು ಈ ರೀತಿಯಾಗಿ ಉಪಾಸನೆ ಮಾಡಿ ಯಜ್ಞ ಮಾಡಿದರೆ ಅತಿಮುಕ್ತಿ ವಿಶೇಷವಾದ ಮನುಷ್ಯರಿಗಿಂತ ಬಹಳ ಅಧಿಕವಾದಂಥ ಸುಖವನ್ನು ಮೋಕ್ಷದಲ್ಲಿ ಪಡಿತಾರೆ. ಆದರೆ ಈ ಉಪಾಸನೆ ಈ ರೀತಿಯಾದ ಉಪಾಸನೆಗೆ ಅಧಿಕಾರಿಗಳು ನೈವ ಯೋಗ್ಯಾನೃಣಾಂ ಶ್ರುತಃ ಮನುಷ್ಯರಲ್ಲ. ಮನುಷ್ಯರು ವಿಷಯ ತಿಳಿದುಕೊಳ್ಳಬೇಕು, ಚಿಂತನೆ ಮಾಡಬೇಕು, ಸ್ಮರಿಸಬೇಕು. ಅತಿಮುಕ್ತಿ ಪ್ರದಾಯಸ್ಮಾತ್, ದೇವತೆಗಳು ಅತಿಮುಕ್ತಿಗೆ ಯೋಗ್ಯರಾದ್ದರಿಂದಾಗಿ ಈ ಉಪಾಸನೆಗೆ ದೇವತೆಗಳೇ ಅತ್ಯಂತ ಮುಖ್ಯವಾದ ಅಧಿಕಾರಿಗಳು ಅಂತ ತಿಳ್ಕೊಂಡಂತೇಳಿ ಆ ಕಾಲದಲ್ಲಿ ಅನ್ನುವ ವಿಚಾರವನ್ನು ಆ ಕಾಲ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಅಶ್ವಲ ಕೇಳ್ತಾನೆ, ಇನ್ನೂ ಕೆಲವು ನನ್ನ ಪ್ರಶ್ನೆಗಳಿವೆ. ಯಜ್ಞವಲ್ಲ ಕೇಳಿದ್ರು
ಅವಶ್ಯವಾಗಿ ಕೇಳ್ರಿ, ನಾನು ಹೇಳ್ತೇನೆ ಅಂತ ತಿಳ್ಕೊಂಡಂತೇಳಿ. ಅವರು ಹೇಳ್ತಾ ಇದ್ದಾರೆ, ಆದರೆ ನಮ್ಮ ಒಂದು ಗಂಟೆ ಮುಗಿದು ಹೋಗಿದೆ. ಆದ್ದರಿಂದ ಅಶ್ವಲನ ಇನ್ನೊಂದು ಪ್ರಶ್ನೆ ಉತ್ತರಗಳಿಗೆ ನಾಳಿನ ದಿವಸ ನಾವು ತಿಳಿದುಕೊಳ್ಳಿಕ್ಕೆ ಪ್ರಯತ್ನಿಸೋಣ. ಇತಿ ಅದ್ಯ ಕಥಾ ಪ್ರಸಕ್ತಿ. ಹರೇ ರಾಮ ಹರೇ ರಾಮ, ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಉಗ್ರಂ ವೀರಂ ಮಹಾವಿಷ್ಣು, ಜ್ವಲಂತಂ ಸರ್ವತೋಮುಖಂ, ನೃಸಿಂಹಂ ಭೀಷಣಂ ಭದ್ರಂ, ಮೃತ್ಯು ಮೃತ್ಯುಂ ನಮಾಮ್ಯಹಂ. ಅಚ್ಯುತಾನಂತ ಗೋವಿಂದ ಪ್ರಣತಾಮಾರ್ತ್ಯನಾಶನ ರೋಗಾನ್ಮಯ ನಾಶೆ ಆಶೇಷಾನ್ ಆಶುಧನ್ವಂತರೇ ಹರೇ. ಅಚ್ಯುತಾನಂತ ಗೋವಿಂದ ಸ್ಮೃತಿಮಾತ್ರಾರ್ಥ್ಯ ನಾಶನ ರೋಗಾನ್ಮಯ ನಾಶೆ ಆಶೇಷಾನ್ ಆಶುಧನ್ವಂತರೇ ಹರೇ. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಟ ಜಾತ್ ನಶ್ಯಂತೆ ಸಕಲ ರೋಗಾ. ಸತ್ಯಂ ಸತ್ಯಂ ವದಾಮ್ಯಹಂ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯ